ನೀರು ಬಿಟ್ಟು ಕೊರತ ಕೂತಿದ್ರೆ ನಿಮ್ಮ ಆರೋಗ್ಯದ ಗತಿ ಏನಾಗ್ಬೇಕು? ನನ್ನ ತಂಗಿನ ಕೆಂಡದ ಮೇಲೆ ಮಲಗಿ ನರಳ್ತಿರುವಾಗ ನನ್ನ ಆರೋಗ್ಯ ಕಟ್ಕೊಂಡು ಏನಾಗ್ಬೇಕಾಗಿದೆ ನೋಡಿ, ನಾವು ಉಪವಾಸ ಇರೋದ್ರಿಂದ ನಿನ್ ತಂಗಿ ಕಂಟಿರೋ ಕಳಂಕ ಹೋಗುತ್ತೆ ಅನ್ನೋ ಹೋಗಿದ್ರೆ ಎಷ್ಟು ದಿನ ಬೇಕಾದ್ರೂ ಉಪವಾಸ ಇರೋಣ. ನಾವು ಕೊರ್ಕೋದ್ರಿಂದ ಅವಳ ಗಂಡ ಅವಳ ಜೊತೆ ಸಂಸಾರ ಮಾಡ್ತಾನೆ ಅನ್ನೋ ಹೋಗಿದ್ರೆ ಎಷ್ಟು ಬೇಕಾದ್ರೂ ಕೊರ್ಗೋಣ. ನಾವು ದುಃಖ ಪಡೋದ್ರಿಂದ ಅವಳ ದುಃಖ ಎಲ್ಲ ಕಳಿಯತ್ತೆ ಅನ್ನೋ ಹಾಗಿದ್ರೆ ಎಷ್ಟು ಬೇಕಾದ್ರೂ ಹತ್ತು ಬಿಡೋಣ ರೀ. ನೋಡಿ, ಆದ್ರೆ ಅದ್ ಯಾವ್ದು ಸಮಸ್ಯೆಗೆ ಪರಿಹಾರ ಅಲ್ಲ. ನಾನು ಏನ್ ಮಾಡ್ಲಿ ಗೌರಿ? ನನ್ ತಂಗಿ ಸಂತಾನ ನಾನ್ ಹೇಗ್ ಮರಿಲಿ ಹೇಳು? ನನ್ ತಂಗಿ ಬೆಂಕಿ ಇದ್ದಾಗೆ ಬೆಂಕಿ ಗೆದ್ಲಿಡಿತು ಅಂತ ಅವರೆಲ್ಲ ಮಾತಾಡಿದ್ ನೆನ್ಸ್ಕೊಂಡ್ರೆ ಅವ್ರನ್ನೆಲ್ಲ ಕೊಚ್ಚಾಗ್ಬೇಕು ಅನ್ಸ್ತಿತ್ತು. ಆದ್ರೆ ನನ್ ತಂಗಿ ಬಾಯಿ ಕಟ್ಬಿಟ್ಲು. ನನ್ ತಂಗಿ ಯಾರಿಗೂ ಯಾವತ್ತು ಏನ್ ದ್ರೋಹನು ಮಾಡ್ದವಳಲ್ಲ, ಒಂದ್ ಇರುವೆನು ಕೊಂದಾಗ್ದವಳಲ್ಲ. ಅಂತವಳಿಗೆ ಯಾಕೆ ಶಿಕ್ಷೆ? ಯಾಕೆ ಶಿಕ್ಷೆ? ಸೀತೆ 14 ವರ್ಷ ವನವಾಸ ಪಟ್ಲು, ಅವಳು ಏನ್ರಿ ತಪ್ಪು ಮಾಡಿದ್ಲು? ಅವಳು ಏನ್ರಿ ಪಾಪ ಮಾಡಿದ್ಲು? ಕಳಂಕ ಅನ್ನೋದು ಅಂತ ಮಹಾ ತಾಯಿನ ಬಿಡ್ಲಿಲ್ಲ ಅಂದ್ಮೇಲೆ ನಮ್ಮನ್ನ ಬಿಡುತ್ತ ಸಮಸ್ಯೆ 1000 ಬರುತ್ತೆ. ಅದನ್ನೆಲ್ಲ ಧೈರ್ಯವಾಗಿ ಎದುರಿಸ್ಬೇಕು ರೀ. ಆ ದೇವ್ರು ಒಳ್ಳೆಯವ್ರನ್ನ ತುಂಬಾ ಪರೀಕ್ಷೆ ಮಾಡ್ತಾನೆ, ಆದ್ರೆ ಯಾವತ್ತು ಕೈ ಬಿಡಲ್ಲ ರೀ. ನಿಮ್ ಪುಣ್ಯ ನಮ್ ಲಕ್ಷ್ಮಿನ ಖಂಡಿತ ಕಾಪಾಡುತ್ತೆ, ಖಂಡಿತ ಕಾಪಾಡುತ್ತೆ ರೀ. ಹೌದಣ್ಣ, ಆ ಡ್ರೈವರ್ ನನ್ನ ಮಗ ಎಲ್ಲೇ ಇದ್ರು ಅವನು ಹುಡುಕ್ಬೇಕಣ್ಣ. ಅವನ್ನ ಹಿಡಿದ್ರೆ ನಿಜಾಂಶ ಹೊರಗ್ ಬರುತ್ತಣ್ಣ. ಅವನು ಹುಡುಕ್ಬೇಕಣ್ಣ, ಹುಡುಕ್ಬೇಕು. ಹೌದು ಹೌದು ನಂದೀಶ. ಇದೇ ಸರ್ ಮೋಹನ್ ಮನೆ, 20 ದಿವಸದಿಂದ ಕಾಣಿಸ್ತಾ ಇರಲಿಲ್ಲ. ಮೊನ್ನೆ ರಾತ್ರಿ ಇದ್ದಕ್ಕಿದ್ದಾಗೆ ಬಂದು ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದಾನೆ. ಅವ್ರೆಲ್ಲಿ ಹೋದ್ರು ಅಂತ ಏನಾದ್ರೂ ಗೊತ್ತಾ? ಗೊತ್ತಿಲ್ಲ ಸರ್. ಏನೇ ನಿಮ್ಮ ಅಣ್ಣನ ಗೊಡ್ಡ ಬೆದರಿಕೆಗೆ ಹೆದರ್ಕೊಂಡು ನಿನ್ನ ಮನೆಯಲ್ಲಿ ಇಟ್ಕೊಂಡಿದ್ದೀವಿ ಅನ್ಕೊಂಡಿದ್ಯಾ? ನಥಿಂಗ್. ನಮ್ ವಿಷಯ ಇನ್ನೂ ನಿನಗೆ ಗೊತ್ತಿಲ್ಲ. ಈ ಸಮಯದಲ್ಲಿ ನನ್ನ ಹೊರಗಾಕಿದ್ರೆ ಹೋಗೋದು ನಮ್ಮ ಮರ್ಯಾದೇನೆ. ನಮ್ ಲೆವೆಲ್ ಏನು ಗೊತ್ತೇನೆ ನಿಂಗೆ? ನಮ್ಮಮ್ಮ ಯಾರು, ಅವ್ರ ಸ್ಟೇಟಸ್ ಏನು, ಅವರು ಲೇಡೀಸ್ ಕ್ಲಬ್ ಪ್ರೆಸಿಡೆಂಟ್ ಕಡೆ ಅವ್ರ ಮುಂದೆ ನಿಂತ್ಕೊಳ್ಳಕ್ಕೂ ನಿಂಗ್ ಯೋಗ್ಯತೆ ಇಲ್ಲ. ನನ್ನ ಅಳಿಯ ಯಾರು? ನನ್ ಫ್ಯಾಕ್ಟ್ರಿಗೆ MD. ನಿನ್ನಂತ ಲೇಬರ್ಗಳಿಗೆ ಕೂಲಿ ಬಿಸಾಕಿ ಕೆಲ್ಸಕ್ಕೆ ಇಟ್ಕೊಂಡಿರೋರು. ನನ್ನ ಹೆಂಡತಿ ವಿಷಯ ಗೊತ್ತಾ ನಿನಗೆ? ಸಿಟಿಲಿರೋ 90% ಕ್ಲಬ್ಸ್ಗೆ ಅವಳು ಆಕ್ಟಿವ್ ಮೆಂಬರ್. ಅವಳ ಕಾಲಿನ ಧೂಳು ಧೂಳಿಗೂ ಸಮಯ ಇಲ್ಲ ನೀನು. ನನ್ನ ಮಗ ಯಾವ ಮೂಡಲ್ಲಿ ನಿನ್ನ ಇಷ್ಟಪಟ್ಟು ಮದುವೆ ಆದನು ಏನೋ ಅಂದ ಮಾತ್ರಕ್ಕೆ ಈ ಮನೆ ಸೊಸೆ ಪಟ್ಟಾನೇ ಸಿಕ್ಬಿಡ್ತು ಅಂತ ಕನಸು ಕಾಣ್ಬೇಡ. ಈ ಮನೆ ಜಾಗ ಕೊಟ್ಟಿದೀವಿ ಅಂತ ನಿನ್ನ ಗಂಡನ ಜೊತೆ ಖುಷಿಯಾಗಿ ಮಂಚ ಏರ್ಬೋದು ಅಂದ್ಕೊಂಡಿದ್ರೆ ಅದು ನಿನ್ನ ಭ್ರಮೆ. ಅದೆಲ್ಲ ಕಟ್. ಇನ್ಮೇಲೆ ನಮ್ ಪರ್ಮಿಷನ್ ಇಲ್ದೆ ಬೆಡ್ರೂಮ್ ಒಳಗೆ ಎಂಟ್ರಿ ಇಲ್ಲ. ನಮ್ ಸರಿ ಸಮಾನವಾಗಿ ಕೂತ್ಕೊಂಡು ಡೈನಿಂಗ್ ಟೇಬಲ್ ಮೇಲೆ ಊಟ ಮಾಡಂಗಿಲ್ಲ. ಅಕ್ಕಪಕ್ಕದವ್ರ ಹತ್ರ ಒಂದ್ ಮಾತು ಮಾತಾಡಂಗಿಲ್ಲ. ನಮ್ ಎದುರುಗಡೆ ನಿಂತ್ಕೊಳ್ಳಂಗಿಲ್ಲ. ಅಷ್ಟೇ ಅಲ್ಲ, ನಿಮ್ ಅಣ್ಣನಿಗೆ ಇಲ್ಲಿ ವಿಷಯ ತಿಳಿಸೋ ಹಾಗಿಲ್ಲ. ಹಾಗೇನಾದ್ರೂ ವಿಷಯ ತಿಳಿಸೋದಕ್ಕೆ ಪ್ರಯತ್ನ ಪಟ್ರೆ ನಿಮ್ಮಣ್ಣನ್ನ ಹುಟ್ಟಲಾಡಿಸ್ಬಿಡ್ತೀನಿ. ನನ್ ಮಗ ಬರ್ತಿದ್ದಾನೆ, ನಿನ್ ದರಿದ್ರ ಮುಖ ತೋರಿಸ್ಬೇಡ, ತೊಲಗಾಚೆ. ಏನೇ ನೋಡ್ತಿದ್ಯಾ, ತೊಲಗೆ ಹೋಗೆ. ಯಾಕಪ್ಪ ಇಷ್ಟಲೇ? ಇವತ್ತು ಕ್ಲಬ್ ಆನಿವರ್ಸರಿ, ಬೇಗ ರೆಡಿ ಆಗಪ್ಪ. ಸೀತಮ್ಮ ಹಾರ್ಲಿಕ್ಸ್ ರೆಡಿ ಮಾಡು.
ಗಣೇಶಾಯ ನಮಃ, ಓಂ ವಿನಾಯಕಾಯ ನಮಃ, ಓಂ ವಿಘ್ನೇಶ್ವರಾಯ ನಮಃ, ಓಂ ಮಹಾಕಾಯ ಸೂರ್ಯಕೋಟಿ ಸ್ವ ಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಾ ಎಲ್ಲೋಗಿ ಕೆಲಸ ಮಾಡಿದ್ರು ಏನಾರು ಒಂದು ಎಡವಟ್ಟಾಗಿ ಎಲ್ರು ಧರ್ಮದಾಟ ಆಗ್ತಾರ ತಂದೆ. ವಿಘ್ನ ವಿನಾಶಕ, ನನ್ನ ವಿಘ್ನಗಳನ್ನೆಲ್ಲ ಹೋಗ್ಲಾಡ್ಸಿ ಒಂದು ಒಳ್ಳೆ ಕೆಲಸ ಕೊಡ್ಸು ತಂದೆ. ಅವತ್ತು ಕೋಪದಲ್ಲಿ ಟೈರ್ ಬಸ್ಬಾರ್ದ ಅಂತ ನಾಲ್ಕು ಮಾತು ಬೋದಿದ್ಕೆ ಕೆಲ್ಸಕ್ಕೂ ಬರ್ದಿ ನನ್ನ ಮಗ ಇಲ್ಲಿತ್ಕೊಂಡು ಏನೂ ಸ್ಕೀಮ್ ಆಗ್ತಾವನೆ. ನಿನಗೆ 101 ತೆಂಗಿನಕಾಯಿ ಹೊಡಿತೀನಿ, ಸದ್ಯಕ್ಕೆ ಒಂದೇ ಒಂದಿದೆ, ಇನ್ನು 100 ಹೊಡೆದೆ ಅನ್ಕೋ ಇಲ್ಲ ಊಫಿ ಅನ್ಕೋ. ಬಿಡಬಾರ್ದಿ ನನ್ನ ಮಗನ ಹಿಡಿಲೇಬೇಕು. ಈ ಬಿಕ್ಕಾಸಿ ನನ್ನ ಮಗ ನನ್ನ ಕಾಲ್ ಮೇಲೆ ಈಡ್ಗಾಯಿ ಹೊಡೆದ್ಬಿಟ್ಟ ಕಣಪ್ಪ, ನನ್ನ ಕಾಲ್ ಹೊಡೆದಾಗ ನನ್ನ ಮಗ ತಲೆ ಬಿಟ್ಬಿಡ್ತೀನಿ. ಅಪ್ಪ ಗಣೇಶ, ನಿನಗೆ 101 ತೆಂಗಿನಕಾಯಿ ಹೊಡಿಲಿಲ್ಲ ಅನ್ನೋ ಕೋಪಕ್ಕೆ ಆ ದಡಿಯಾನ ಮಗನ ಕಾಲಿಗೆ ತೆಂಗಿನಕಾಯಿ ಹೊಡೆಸಿ ಸೇರ್ ತಿಳ್ಸ್ಕೊಂಡ್ಬಿಟ್ಟಲ್ಲಪ್ಪ. ಹಲೋ, ಟೈಮ್ ಎಷ್ಟು? ಟೈಮ್ ಟೈಮ್ ಏನಮ್ಮ ಅದು? ಈ ನನ್ ಮಗ ಹುಡುಗಿನ ಮಾತಾಡ್ಸೋದಕ್ಕೆ ಡ್ರಾಮಾ ಮಾಡ್ತಿದ್ದಾನೆ, ಇಲ್ಲಿ ವಾಚ್ ಕೊಟ್ಕೊಂಡು ನನ್ನ ಟೈಮ್ ಕೇಳ್ತಿದ್ದಾನೆ. ಅಯ್ಯೋ, ಈ ವಾಚ್ ಸರಿ ಇಲ್ಲಮ್ಮ, ಡಕೋಟ ವಾಚ್ ಸಂಡೇ ಬಜಾರ್ ಅಲ್ಲಿ ತೋರಿಸಿ. ಮಗನೇ, ಹುಡುಗಿರನ್ ಚುಡಾಯಿಸ್ತೀಯ ನೀನು? ನೀನ್ ಹುಡುಗಿ ಬೇಕಲ್ಲ. ಬಂದ್ಬಿಡ್ತಾರೆ. ಕಂಗ್ರಾಚ್ಯುಲೇಷನ್ಸ್ ಮಿಸ್ಟರ್ ಆಕಾಶ್, ನೀವು ತಂದೆ ಆಗ್ತಾ ಇದ್ದೀರಾ. ಅರೆ, ಖುಷಿ ಪಡೋ ವಿಷಯಕ್ಕೆ ಯಾಕೆ ಡಲ್ಲಾಗ್ ಬಿಟ್ರಿ? ಯಾಕೆ ಇಷ್ಟು ಬೇಗ ಮಗು ಬೇಕಾಗಿರ್ಲಿಲ್ವಾ? ಹೌದು ಡಾಕ್ಟರ್, ನಮಗೆ ಸದ್ಯಕ್ಕೆ ಮಗು ಬೇಡ, ದಯವಿಟ್ಟು ಅಬಾರ್ಷನ್ ಮಾಡ್ಬಿಡಿ. ಅಬಾರ್ಷನ್? ಎಸ್. ಇಲ್ಲ, ನನಗೆ ನನ್ನ ಮಗು ಬೇಕು, ನಾನು ಅಬಾರ್ಷನ್ ಮಾಡಿಸ್ಕೊಳ್ಳಲ್ಲ. ಏಯ್, ಮರ್ಯಾದೆಯಾಗಿ ಅಬಾರ್ಷನ್ ಮಾಡಿಸ್ಕೊ, ಇಲ್ಲ ಅಂದ್ರೆ ನನ್ನ ಕೊಂದ್ರು ಸರಿ, ನಾನು ಅಬಾರ್ಷನ್ ಮಾಡಿಸ್ಕೊಳ್ಳಲ್ಲ. ನೋ, ನನಗೆ ಮಗು ಬೇಕಾಗಿಲ್ಲ. ಡಾಕ್ಟರ್ ಪ್ಲೀಸ್, ಮೊದಲು ಅಬಾರ್ಷನ್ ಮಾಡಿ. ನೀವ್ ಎಷ್ಟೇ ಬಲವಂತ ಮಾಡಿದ್ರು ತಾಯಿ ಪರ್ಮಿಷನ್ ಇಲ್ಲದೆ ಯಾವ ಡಾಕ್ಟರ್ಗೂ ಅಬಾರ್ಷನ್ ಮಾಡೋ ಅಧಿಕಾರ ಇಲ್ಲ. ಮೊದ್ಲು ನೀವಿಬ್ರು ಕೂತು ಮಗು ಬೇಕೋ ಬೇಡವೋ ಅನ್ನೋದನ್ನ ಡಿಸೈಡ್ ಮಾಡ್ಕೊಂಡ್ ಬನ್ನಿ. ಡಾಕ್ಟರ್, ಅದು ಆಕಾಶ್, ಯಾಕೆ ಎಮೋಷನಲ್ ಆಗ್ತಿದ್ದೀರಾ? ಯು ಕ್ಯಾನ್ ಗೋ ನೌ. ನೀವು ತಾತ ಆಗ್ತಿದ್ರ ಅನ್ನೋದನ್ನ ಮರಿಬೇಡಿ. ಇವಳ ಶಿವಣ್ಣನ ತಂಗಿ ಲಕ್ಷ್ಮಿ ಅಲ್ವಾ? ಹೌದು ರೀ, ನಮ್ ಲಕ್ಷ್ಮಿನೇ. ಅದು ಏನೋ ಪ್ರಾಬ್ಲಮ್ ಆಗಿದೆ ಅನ್ಸುತ್ತೆ ಕಣೆ, ಡಾಕ್ಟರ್ ಕೇಳಿದ್ರೆ ಗೊತ್ತಾಗುತ್ತೆ. ಕೂಗೆ, ಇನ್ನು ಜೋರ ಕೂಗು ಅಣ್ಣ ಅಂತ. ನಿಮ್ಮ ಅಣ್ಣನು ಶ್ರೀಕೃಷ್ಣ ಪರಮಾತ್ಮನ, ಕೂಗಿದ ತಕ್ಷಣ ಪ್ರತ್ಯಕ್ಷ ಆಗೋದಕ್ಕೆ ಕೂಗೆ. ಕೂಗು. ಏನೇ ಕಂಡವರಿಗೆ ಮಗುನ ಹೆತ್ತು ಆ ಮಗುನ ಈ ಮನೆ ವಾರಸದಾರ ಮಾಡ್ಬೇಕಂತಿದ್ದೇನೆ, ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಈ ಮನೆ ವಾರಸದಾರ ಆಗ್ಬೇಕಾದ್ರೂ ಒಂದು ಯೋಗ್ಯತೆ ಇರ್ಬೇಕು ಕಣೆ, ಅದು ನಮ್ಮ ವಂಶದ ಕುಡಿನೇ ಆಗಿರ್ಬೇಕು. ನೋಡಿ, ನನ್ನ ಹೊಡಿರಿ, ಕೊಂದ್ಬಿಡಿ, ಆದ್ರೆ ನನ್ನ ಮಗುನ ನನ್ನ ಕೈಯಾರೆ ಮಾತ್ರ ಕೊಲ್ಲು ಅಂತ ಹೇಳ್ಬೇಡಿ. ಇದು ನಿಮ್ ಮಗು ರೀ, ನಿಮ್ ಮಗು. ನೀನ್ ಏನೇ ಹೇಳಿದ್ರು ನಾನ್ ನಂಬೋದಿಲ್ವೇ? ನಾನ್ ನಂಬಲ್ಲ. ನೋಡು, ನೀನ್ ಈ ಮನೇಲೆ ಇದ್ಕೊಂಡು ನೀನ್ ನಿರಪರಾಧಿಂದ ಪ್ರೂವ್ ಮಾಡ್ಬೇಕು ಅನ್ಕೊಂಡಿದ್ರೆ ಮೊದ್ಲು ಆ ಪಿಂಡನ ಆಚೆಗ್ ತೊಲಗ್ಸು, ಇಲ್ಲ ಈ ಡೈವರ್ಸ್ ಪೇಪರ್ ಸೈನ್ ಹಾಕಿ ಆ ಹಾದ್ರದ ಕಳಂಕರ ಹೊತ್ಕೊಂಡು ಈ ಮನೆಯಿಂದ ಆಚೆಗ್ ತೊಲಗು. ಇವತ್ತೇ ಡಿಸೈಡ್ ಆಗ್ಬೇಕು ನಿನ್ಗೆ ಈ ಮಗು ಮುಖ್ಯನೋ ಶೀಲಾ ಮುಖ್ಯನೋ ಅಂತ. ತುಳು ಸಾಯಿಸ್ಬಿಡ್ತೇನೆ ನಿನ್ನ. ಮಗು ಬೇಕೇನೆ? ಚಂಡ ವಕ್ರಿಸ್ಲು. ಇವತ್ತೇ ಡಿಸೈಡ್ ಆಗ್ಬೇಕು ನಿನಗ್ ಮಗು ಮುಖ್ಯನೋ ಶೀಲಾ ಮುಖ್ಯನೋ ಅಂತ.
ಮಿಸ್ಟರ್ ಆಕಾಶ್, ನಾನೊಬ್ಬ ಡಾಕ್ಟರ್ ಆಗಿ ನನ್ನ ಕರ್ತವ್ಯನ ನಿರ್ವಹಿಸಿದ್ದೀನಿ. ಆದ್ರೆ ನೀವು ಒಬ್ಬ ಗಂಡನಾಗಿ ನಿಮ್ ಜವಾಬ್ದಾರಿನ ಮರಿಬಾರ್ದು. ನೋಡಿ, ಈ ಟ್ಯಾಬ್ಲೆಟ್ ಟಾನಿಕ್ ಕೊಡ್ತಾ ಇದ್ದೀನಿ, ತಪ್ಪದೇ ಕೊಡಿ, ಇಲ್ಲ ಅಂದ್ರೆ ಅನಿಮಿಕ್ ಆಗುತ್ತೆ. ಥ್ಯಾಂಕ್ ಯು ಡಾಕ್ಟರ್, ನಾನು ಇನ್ ಬರ್ತೀನಿ. ಗುಡ್ ಲಕ್. ನೋಡಿ, ಡಾಕ್ಟರ್ ಸುಳ್ಳು ಹೇಳ್ಬಾರ್ದು ಅಂತಾರೆ, ಆದ್ರೆ ಕೆಲವು ಟೈಮಲ್ಲಿ ಅನಿವಾರ್ಯವಾಗಿ ಸುಳ್ಳು ಹೇಳ್ಬೇಕಾಗುತ್ತೆ. ನಿಮಗೋಸ್ಕರ ಅಬಾಷನ್ ಮಾಡಿದೀನಿ ಅಂತ ಆಕಾಶ್ ಹತ್ರ ಸುಳ್ಳು ಹೇಳಿದ್ದೀನಿ. ನಿಮ್ ತಂಗಿ ಮಗು ಪ್ರಾಣ ಉಳಿಸಿದೀನಿ, ಆದ್ರೆ ಇದಿಲ್ಲಿರೋ ಕೆಮ್ಮನ ಹೊಟ್ಟೆಲಿರೋ ಮಗುನ ಜಾಸ್ತಿ ದಿನ ಇಟ್ಕೊಳಕಾಗಲ್ಲ. ಆದಷ್ಟು ಬೇಗ ಅವ್ರ ಪ್ರಾಬ್ಲಮ್ನ ಸಾಲ್ವ್ ಮಾಡಿ. ಆಯ್ತು ಡಾಕ್ಟ್ರೆ, ನೀವು ಮಾಡಿದ ಉಪಕಾರನ ನಾನು ಈ ಜನ್ಮದಲ್ಲಿ ಮರೆಯಲ್ಲ. ಇಟ್ಸ್ ಓಕೆ. ಏನ್ ಗೌರವ, ನಮ್ ಲಕ್ಷ್ಮವ್ವ ಬಸರಿ ಅಂತೆ? ಹೌದು, ತುಂಬಾ ಸಂತೋಷ ಕಣ್ರವ್ವ. ಅವ್ರ ಗಂಡ ಹೆತ್ರೆ ನೀವ್ ಹೆಣ್ಣು ಹೇರ್ಬೇಕು. ಅಣ್ಣ ತಂಗಿ ಇಬ್ರು ಒಬ್ರಿಗೊಬ್ರು ಕೊಟ್ಟು ತಂದು ಬೀಗ್ತನ ಸಂಬಂಧ ಬೆಳೆಸ್ಕೋಬೇಕು ಕಣ್ರವ್ವ. ಲಕ್ಷ್ಮವ್ವ ಅಂದ್ರೆ ಅವ್ರ ಅಣ್ಣಂಗೆ ಅದೆಷ್ಟು ಪ್ರೀತಿ ಕಣ್ರವ್ವ. ಈ ಅಣ್ಣ ತಂಗಿ ಸಂಬಂಧ ಜೀವನ ಇರೋ ಗಂಟ ಶಾಶ್ವತವಾಗಿರ್ಬೇಕು ಕಣ್ರವ್ವ. ಅಂದಂಗೆ ನಿಂದೇನು ಸಿಹಿ ಸುದ್ದಿ ಇಲ್ವೇನವ್ವ? ರವಿ ವರ್ಮಾ ಬರೋ ಬರೋ, ಇಲ್ಲೊಂದು ಸೊಗಸೈತೆ ಚಂದನ ಚೆಲುವೈತೆ. ರವಿ ವರ್ಮಾ ನೋಡೋ ನೋಡೋ, ಇಲ್ಲೊಂದು ಸೊಗಸೈತೆ ಚಂದನ ಚೆಲುವೈತೆ. ಈ ತಂಗಾಳಿ ಹಾಡು ಏನಿಂಬೈತೆ ನೋಡು. ಇಲ್ಲೊಂದು ಸೊಗಸೈತೆ ಚಂದನ ಚೆಲುವೈತೆ, ಇಲ್ಲೊಂದು ಸೊಗಸೈತೆ ಚಂದನ ಚೆಲುವೈತೆ. ಸಮಯವ ಕಳಿಬೇಕು, ಬಾಳೆ ನನ್ನ ತೋಳೊಳಗೆ ದಿನವೆಲ್ಲ ಇರು ಹಿಂಗೆ. ರವಿ ವರ್ಮಾ ಬಾರೋ ಬಾರೋ, ಇಲ್ಲೊಂದು ಸೊಗಸೈತೆ ಚಂದನ ಚೆಲುವೈತೆ. ಎಲ್ಲ
ಪ್ರಕಾಶ್, ಇಷ್ಟೊತ್ತಿನಲ್ಲಿ ಇಲ್ಯಾಕಪ್ಪ ನಿಂತಿದ್ಯಾ? ನಂಗ್ ನಿದ್ದೆ ಬರ್ತಾ ಇಲ್ಲಮ್ಮ. ಓ, ಸೊಂಟ ಕಟ್ಕೊಂಡಿರೋ ಕೆಂಡ ದಗದಗ ಅಂತ ಉರಿತಿರುವಾಗ ನಿದ್ದೆ ಇಲ್ಲಿಂದ ಯಾ ಬರುತ್ತೆ? ಮನುಷ್ಯನ್ ಯಾವ ಸುಖ ಇಲ್ದೇ ಇದ್ರು ದಾಂಪತ್ಯ ಸುಖ ಚೆನ್ನಾಗಿರ್ಬೇಕಂತೆ. ಪ್ಲೀಸ್, ನನಗೆ ಒಂಟಿಯಾಗಿರಕ್ ಬಿಟ್ಬಿಡ್ತೀರಾ? ಅದ್ ಹೇಗೋ ಬಿಡಕ್ಕಾಗುತ್ತೆ. ನೀನ್ ಹೀಗ ಹಗ್ಲು ರಾತ್ರಿ ಕೊರಕ್ತಾ ಇದ್ರೆ ನಾ ತಾನೇ ನೋಡ್ಕೊಂಡು ಹೇಗ್ ಸುಮ್ನಿರಕ್ಕಾಗತ್ ಹೇಳು. ಹೌದಪ್ಪ, ನನಗಿರೋದು ನೀನೊಬ್ಬನೇ ಮಗ. ನೀನ್ ಹೀಗ್ ಕೊರಗಿದ್ರೆ ನನ್ ಗತಿ ಏನಪ್ಪ? ಅಯ್ಯೋ, ನನ್ಗೇನೋ ಆಗಲ್ಲಮ್ಮ. ನೀನೇನೋ ಹೇಳ್ತೀಯಪ್ಪ, ಆದ್ರೆ ನಮ್ಮನ್ನ ತಡಿಬೇಕಲ್ಲ. ಓ ಸರಿ, ನನಗ್ ಏನ್ ಮಾಡ್ಬೇಕು ಅಂತೀರಾ? ನಾವು ಹೇಳಿದ್ದನ್ನ ಮಾಡಪ್ಪ. ಈಗ ಅವಳು ಹೊಟ್ಟೆ ತೊಳ್ಸಿದ್ಯಲ್ಲ, ಹಾಗೆ ಅವಳ ಸಂಬಂಧನ ತೊಳ್ಕೊಂಡ್ರೆ ನೆಮ್ಮದಿಯಾಗಿ ಸಂಗೀತನ ಮದುವೆ ಮಾಡ್ಕೋಬಹುದು. ಹೌದು ಕಣು ಆಕಾಶ, ಯೋಚನೆ ಮಾಡೋ. ನಾನು ಇಷ್ಟಪಟ್ಟವಳನ್ನ ಮದುವೆ ಮಾಡ್ಕೊಂಡು ಅನುಭವಿಸ್ತಿರೋ ಸುಖನೇ ಸಾಕಾಗಿದೆ. ಇನ್ ಇಷ್ಟ ಇಲ್ದವರನ್ನ ಮದುವೆ ಮಾಡ್ಕೊಂಡು ಇನ್ಯಾವ ಸುಖ ಅನುಭವಿಸ್ಲಿ? ದಯವಿಟ್ಟು ಮತ್ತೆ ವಿಷಯ ಎತ್ತಬೇಡಿ. ಆಕಾಶ್, ಆಕಾಶ್ ನಿಂತ್ಕೊಳ್ಳೋ. ಅತ್ತೆ ಹೋಗ್ಲಿ ಬಿಡಿ, ತಪ್ಪು ನಮ್ದೆ. ಒಂದು ಸಂಬಂಧ ಜೀವಂತವಾಗಿರುವಾಗ ಇನ್ನೊಂದು ಸಂಬಂಧದ ಬಗ್ಗೆ ಪ್ರಸ್ತಾಪ ಮಾಡಬಾರ್ದಾಗಿತ್ತು. ಅಂದ್ರೆ ಮೊದ್ಲು ಈ ಮನಲ್ಲಿದ್ದಾಳಲ್ಲ, ಅವಳನ್ನು ತೊಲಗಿಸ್ಬೇಕು. ನಿಂತ್ಕೊಳ್ಳ. ಏನದು? ಏನು ಇಲ್ಲ ರೀ. ತೋರ್ಸೆ. ಏನು ಇಲ್ಲ. ತೋರ್ಸೆ. ಏನು? ಕೆಮ್ಮಣ್ಣು ಕೆಮ್ಮಣ್ಣು ತಿಂತಾಯಿದ್ದಾಳಲ್ಲ. ಎಸ್, ನಾನು ಅಬಶನ್ ಮಾಡಿಲ್ಲ. ನಮ್ಮ ಫ್ಯಾಮಿಲಿ ಡಾಕ್ಟರ್ ಆಗಿದ್ಕೊಂಡು ಯಾಕೆ ಹೀಗ್ ಮಾಡಿದ್ರಿ? ನಿಮ್ ಒಳ್ಳೇದಕ್ಕೆ. ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು ಅಂತ ನಂಗೆ ಚೆನ್ನಾಗ್ ಗೊತ್ತು. ಇವಳಿಲ್ಲಿ ಕರ್ಕೊಂಬಂದಿದ್ದು ಅಬಾರ್ಷನ್ ಮಾಡ್ಸಕ್ಕೆ ಹೊರತು ನಿಮ್ ಉಪದೇಶ ಕೇಳಕ್ಕಲ್ಲ. ಲುಕ್ ಮಿಸ್ಟರ್ ಆಕಾಶ್, ಮೊದ್ಲು ನಾನೊಂದು ಹೆಣ್ಣು, ಆಮೇಲೆ ಡಾಕ್ಟರ್. ನಿಮ್ಮಿಂದ ಒಂದು ಹೆಣ್ಣಿಗೆ ಅನ್ಯಾಯ ಆಗ್ತಿದೆ ಅಂತ ಗೊತ್ತಿದ್ರು ನಾನ್ ಹ್ಯಾಕ್ನೆ ನಿಮ್ ಸಪೋರ್ಟ್ ಮಾಡ್ಲಿ? ಅಕಸ್ಮಾತ್ ನಿಮ್ ಬಲವಂತಿಕೆ ಅಬಾರ್ಷನ್ ಮಾಡಿ ಆ ಹುಡುಗೆ ಏನಾದ್ರೂ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಕಂಬೆ ಎಣಿಸೋದು ನೀವೊಬ್ರೇ ಅಲ್ಲ, ನಾನು ಎಣಿಸ್ಬೇಕಾಗತ್ತೆ. ನಿಮ್ ಹೆಂಡತಿ ಅಣ್ಣ ಬಂದು ನಡ್ದಿದ್ ಕತೆ ಎಲ್ಲ ಹೇಳಿದ್ದಾರೆ. ಅಷ್ಟು ಪ್ರೀತಿ ಮಾಡಿ ಹಠ ಮಾಡಿ ನಿಮ್ಮನ್ನ ಮದ್ವೆ ಮಾಡ್ಕೊಂಡಿರೋ ಹುಡುಗಿ ನಿಮಗ್ ಮೋಸ ಮಾಡೋಕ್ ಸಾಧ್ಯನೇ ಇಲ್ಲ. ದುಡುಕಿ ಸಂಸಾರನ ಹಾಳು ಮಾಡ್ಕೋಬೇಡಿ ದಯವಿಟ್ಟು. ನಿಮ್ ಅಡ್ವೈಸ್ ನನಗೆ ಬೇಕಾಗಿಲ್ಲ. ಡಾಕ್ಟರ್ನ ಗೌರವದಿಂದ ಕೇಳ್ತಾ ಇದ್ದೀನಿ, ನೀವು ಅಬಾರ್ಷನ್ ಮಾಡ್ತಿರೋ ಇಲ್ವೋ? ಇಂಪಾಸಿಬಲ್. ಈಗಾಗ್ಲೇ ಅಬಾರ್ಷನ್ ಮಾಡೋ ಟೈಮು ಮೀರ್ ಹೋಗಿದೆ. ನಾನೇ ಅಲ್ಲ, ಯಾವ ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ರು ಅಬಾರ್ಷನ್ ಮಾಡೋಕೆ ಸಾಧ್ಯನೇ ಇಲ್ಲ. ಐ ಆಮ್ ವೆರಿ ಸಾರಿ. ಅಣ್ಣ ತಂಗಿ ಇಬ್ರು ಸೇರ್ಕೊಂಡು ನನ್ ಕಣ್ಣಿಗೆ ಮಣ್ಣು ಹಚ್ಚುತ್ತೀರಾ? ಆಕಾಶ್ ಏನಾಯ್ತೋ? ಮೋಸ ಅಮ್ಮ, ಮೋಸ. ಇವಳಿಗೆ ಅಬಾರ್ಷನ್ ಮಾಡಿದೆ ಅಂತ ಸುಳ್ಳು ಹೇಳಿ ನಮ್ ಡಾಕ್ಟರ್ ನಮಗೆ ಚೀಟ್ ಮಾಡಿದಾನೆ. ಇವಳ ಅಣ್ಣ ಬಂದು ಆ ಡಾಕ್ಟರ್ಗೆ ಏನೋ ಮರಳು ಮಾಡಿ ಇವಳಿಗೆ ಅಬಾರ್ಷನ್ ಮಾಡಿದ್ರೆ ಹಾಗೆ ಮಾಡಿದಾನೆ. ಗೊತ್ತು ಕಣೋ, ನನಗ್ ಗೊತ್ತು. ನಿನ್ನ ಮರಳು ಮಾಡಿ ಈ ಆಸ್ತಿನೆಲ್ಲ ಒಡಿಬೇಕು ಅಂತ ಕಾಯ್ತಾ ಕೂತಿದ್ದಾಳೆ. ಇವಳನ್ನ ಹೀಗೆ ಬಿಟ್ರೆ ನಮ್ಮನ್ನ ಬೀದಿ ಕಾಲ್ ಮಾಡ್ತಾಳೆ. ನಾನೇನು ಮಾಡಿಲ್ಲ ಅತ್ತೆ, ನಾನೇನು ತಪ್ಪು ಮಾಡಿಲ್ಲ, ನನ್ಗೇನು ಮಾಡ್ಬೇಡ. ಏನ್ ನಾನ್ ಕಾಡ್ತೀನಿ, ನೀನು ನಮ್ಮನ್ನ ಏ ಮರ್ತಿಯಾ? ಗೆಳೆ ಮೇಲೆ ಗೆಳೆ ಹೊಡಿಯಮ್ಮ, ಇವ್ ಹೊಡಿಯಮ್ಮ ಹೊಡಿಯಮ್ಮ. ಎಷ್ಟು ಧೈರ್ಯ ನನ್ಗೆ. ಅತ್ತೆ ಅಕಸ್ಮಾತ್ ಅವ್ಳಿಗೇನಾದ್ರು ಆದ್ರೆ ಅವಳ ಅಣ್ಣ ಖಂಡಿತ ನಮ್ಮನ್ನ ಸುಳ್ಳು ಬಿಡೋದಿಲ್ಲ. ದೌರ್ಯ ಕೇಸ್ ಅಂತ ಕಂಪ್ಲೇಂಟ್ ಕೊಟ್ರೆ ನಾವೆಲ್ಲ ಕಂಬಿ ಎಣಿಸ್ಬೇಕಾಗತ್ತೆ. ಹಾ ಹೌದಮ್ಮ, ಇವಳಾಗಿ ಇವಳ ಈ ಮನೆ ಬಿಟ್ಟು ತೊಲಗ್ಬೇಕು. ಯಾರು ಒಂದ್ ಲೋಟ ನೀರು ಕೂಡ ಕೊಡ್ಬೇಡಿ. ಇವಳು ಈ ಮನೇಲಿ ಹೇಗ್ ಸಂತೋಷವಾಗಿರ್ತಾಳೋ ನಾನು ನೋಡ್ತೀನಿ. ಅನಿಷ್ಟದವಳು ಪ್ರೀ, ನಿನ್ನ ಕೂದಲು ನಾಗರ ಹಾವಿನಂತೆ. ಅದು ನಿನ್ನದೇ ಪ್ರಿಯ. ಅಯ್ಯೋ, ನಿನ್ನ ಕಣ್ಣುಗಳು ಸಾಗರದ ಮುತ್ತಿನಂತೆ. ಅದು ನಿನ್ನದೇ ಪ್ರಿಯ. ಅಯ್ಯೋ, ನಿನ್ನ ನಾಸಿಕವು ಮಲ್ಲಿಗೆಯ ಮೊಗ್ಗಿನಂತೆ. ಅದು ನಿನ್ನದೇ ಪ್ರಿಯ. ನಿನ್ನ ತುಟಿಗಳು ಹವಳದಂತೆ. ಅದು ನಿನ್ನದೇ ಪ್ರಿಯ. ಅಯ್ಯೋ, ಎಲ್ಲವೂ ನನ್ನದೇ. ನಾನು ಎಂತ ಭಾಗ್ಯಶಾಲಿ. ಆಹಾ, ಅಮರ ಪ್ರೇಮಿಗಳು
ಪ್ರಿಯ ಸೈಕಲ್ ಸಾಪು, ಒಂದೇ ಒಂದು ಉಮ್ಮ ಕೊಡು. ಈ ಕ್ಯಾಸೆಟ್ ಎಲ್ಲೂ ಕೇಳಿದಿರಲ್ಲ, ಅವತ್ತು ನಮ್ಮ ಅಪ್ಪನ ಕಾಲ್ ಮೇಲೆ ತೆಂಗಿನಕಾಯಿ ಬಡ್ದಿಯಲ್ಲ, ನೀನೇನಾದ್ರೂ ನಮ್ಮ ಅಪ್ಪನ ಕೈ ಸಿಕ್ಕಿದ್ರೆ ನಿನ್ ಕಾಲ್ ಕತ್ತರಿಸ್ಬಿಡ್ತಾರೆ. ಯಾವನೇ ನಿಮ್ಮಪ್ಪ? ಅವನೊಬ್ಬ ಬೆಪ್ಪ ನನ್ನ ಮಗ, ಕಚಡ ನನ್ನ ಮಗ, ದಡಿಯ ನನ್ನ ಮಗ. ಅವನ್ ಬರೀ ದೇಹ ಬೆಳೆಸೋನೆ ಹೊರತು ತಲೆಯಲ್ಲಿ ಒಂಚೂರು ಬುದ್ಧಿನೇ ಇಲ್ಲ. ಅವನ್ ತಲೆಯಲ್ಲಿ ಕತ್ತಲ್ಲಿ ಅದ್ದಿನೇ ಇರೋದು. ನಂಗೂ ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ಸಾಕಾಗಿದೆ. ಈ ಸಲ ನಿಮ್ಮ ಅಪ್ಪ ಸಿಗ್ಲಿ, ರೋಡ್ ರೋಲರ್ ತಗೊಂಡ್ಬಂದು ಆಮೇಲೆ ತುಳಿಸ್ಬಿಟ್ಟು ಅವನ್ನ ಸಮಾಧಿ ಮಾಡ್ಬಿಡ್ತೀನಿ. ಪ್ರೇಮಿಗಳನ್ನು ಅಗಲಿಸುವುದು ಮಹಾಪಾಪ. ಅದು ನಿಮಗ್ ಗೊತ್ತಿದೆ ದೊಡ್ಡವರೇ, ನನ್ನ ಮಗ ದಡಿಯನ್ನು ಗೊತ್ತಿಲ್ವೇ? ಅವನು ಬರೋ ಜನ್ಮದಲ್ಲಿ ತಿಗ್ನೆ ತಿಗ್ನೆಯಾಗಿ ಹುಟ್ಟೋದು. ಸರಿ, ನಮ್ಮ ಅಪ್ಪನ ಸಮಾಧಿ ಮೇಲೆ ಏನ್ ಕಟ್ಟಿಸ್ತೀಯಾ? ನಿಮ್ಮ ಅಪ್ಪನ ಸಮಾಧಿ ಮೇಲೆ ಒಂದ್ ಒಳ್ಳೆ ಸೈಕಲ್ ಶಾಪ್ ಕಟ್ಸ್ಬಿಟ್ಟು ಎಲ್ರಿಗೂ ಬಾಡಿಗೆ ಕೊಟ್ಬಿಡೋಣ. ಆದ್ರೆ ನಮ್ಮಂತ ಪ್ರೇಮಿಗಳಿಗೆ ಮಾತ್ರ ಫ್ರೀಯಾ ಕೊಟ್ಬಿಡೋಣ, ಬೆಳಗಿಂದ ಸಾಯಂಕಾಲ ತನಕ ಅಡ್ಡಾಡ್ಕೊಂಡ್ಬರ್ಲಿ. ಐಡಿಯಾ ಏನೋ ಚೆನ್ನಾಗಿದೆ, ಆದ್ರೆ ದುಡ್ಡಿಗೆ ಯಾರ ಮನೆ ಕಣ್ಣಾಗ್ತೀಯಾ? ಈ ಸೌಂಡ್ ಸಿಸ್ಟಮ್ ಎಲ್ಲ ಕೇಳಿದಿನಲ್ಲ. ಮಗನೆ, ನನ್ ತಲೆ ಒಳಗೆ ಬುದ್ಧಿ ಇಲ್ಲ, ತುಂಬಿರೋದೆಲ್ಲ ಬರೀ ಲದ್ದಿ ಅಲ್ವಾ? ನನ್ ತಗೊಂಡೋಗಿ ರೋಡ್ ರೋಲರ್ ಹೊಡೆದ್ಬಿಟ್ಟು ಊತ ಹಾಕ್ಬಿಟ್ಟು ಸಮಾಧಿ ಮಾಡ್ತೀಯಾ? ಸಮಾಧಿ ಮಾಡ್ಬಿಡಿ. ಅದ್ರ ಮೇಲೆ ಸೈಕಲ್ ಶಾಪ್ ಕಟ್ತೀಯಾ? ನಮ್ಮ ಅಪ್ಪನಿಗೂ ಇಲ್ಲ ಇಲ್ಲ ಇಲ್ಲ. ಅಪ್ಪ ದಪ್ಪ ಉಡಿನ್ ತುಪ್ಪ, ಇನ್ನೊಂದ್ ಕಿತ ಏನಾದ್ರು ಆ ಚಿಂಪಾಂಜಿ ನನ್ ಮಗನ ಜೊತೆ ಹೋಗಿದ್ ನೋಡಿದ್ರೆ ನಿನ್ನ ಮನೆ ಕರ್ಕೊಂಡೋಗಿ ರೂಮ್ ಕೂಡಿ ಬೀಗ ಹಾಕ್ಬಿಡ್ತೀನಿ. ನಡಿಯ ಮನೆಗೆ, ನಡಿಯ ಮನೆಗೆ. ಸೀರೆ ಅಮ್ಮ, ಸೀರೆ ಕಾಟನ್ ಸೀರೆ, ಕಂಚಿ ಸೀರೆ, ರೇಷ್ಮೆ ಸೀರೆ. ಎಲ್ಲಾ ತರದ ಸೀರೆಗಳಿದಾವಮ್ಮ, ಯಾವ್ದು ಬೇಕಾದ್ರೂ ತಗೊಳ್ಳಿ. ಇದು ನಮ್ಮ ಯಜಮಾನಕ್ಕೆ ತೋರಿಸ್ಕೊಂಡ್ ಬರ್ತೀನಿ. ಇವ್ ನಾಲ್ಕರಲ್ಲಿ ಯಾವ್ದು ಚೆನ್ನಾಗಿದೆ ನೋಡ್ರಿ. ಉಟ್ಕೊಳ್ಳೋಳು ನೀನು, ನಿನಗೆ ಯಾವ್ದು ಇಷ್ಟ ಆಗುತ್ತೆ ಅದು ತಗೋ. ಇದೆಲ್ಲ ನನ್ಗೇನು ಗೊತ್ತಾಗುತ್ತೆ? ಇದು ನನಗಲ್ಲ, ಲಕ್ಷ್ಮಿಗೆ. ಲಕ್ಷ್ಮಿಗ? ಯಾಕ್ರಿ, ಮರ್ತ್ಬಿಟ್ರ? ಇನ್ ಮೂರ್ ದಿನದಲ್ಲಿ ಅವಳು ಹುಟ್ಟಿದಪ್ಪ ಅಲ್ವಾ? ನಿಮ್ ಬುದ್ಧಿ ಬಂದಾಗ್ನಿಂದ್ಲು ಅವಳು ಹುಟ್ಟಿದಪ್ಪಕ್ ಹೊಸ ಬಟ್ಟೆ ತರೋದನ್ ಮರ್ತಿಲ್ಲ ಅಂತ ನಂದೀಶ ಹೇಳ್ದ. ಈ ಸಲ ಅವಳಂತೂ ಬರಲ್ಲ, ನೀವೇ ಹೋಗ್ಬಿಟ್ಕೊಟ್ ಬನ್ನಿ. ಗೌರಿ, ನನ್ ತಂಗಿಗೆ ದೇವತೆ ಅಂತ ಅದ್ಕೆ ಸಿಕ್ಕಲ್ಲು, ಆದ್ರೆ ದೇವ್ರಂತ ಗಂಡ ಸಿಕ್ಲಿಲ್ವೇ? ನೊಂದ್ಕೋಬೇಡ್ರಿ, ಕಾಲ ಯಾವತ್ತೂ ಹೀಗೆ ಇರಲ್ಲ. ಇವತ್ತಲ್ಲ ನಾಳೆ ಖಂಡಿತ ಒಳ್ಳೇದಾಗತ್ತೆ. ಅವಳಗ್ ನಿಮ್ಮನ್ ನೋಡ್ಬೇಕು ಅಂತ ಆಸೆ ಇರಲ್ವಾ? ಅವಳಂತೂ ಇಲ್ಲಿಗೆ ಬರೋಕ್ಕಾಗಲ್ಲ, ನೀವೇ ಹೋಗಿ ಸೀರೆ ಕೊಟ್ಟು ನೋಡ್ಕೊಂಡ್ ಬನ್ನಿ. ಬೇಡ ಗೌರಿ, ಬೇಡ. ಇವಾಗಿನ ಪರಿಸ್ಥಿತಿಯಲ್ಲಿ ನಾಲ್ ಹೋಗಿ ಕೋಪದಿಂದ ಏನಾದ್ರೂ ಅನಾಹುತ ಮಾಡಿದ್ರೆ ಅದರಿಂದ ಅವಳಿಗೆ ತೊಂದರೆ. ನೀನೇ ಹೋಗಿ ಕೊಟ್ಪ. ಲಕ್ಷ್ಮಿ ಅತ್ತಿಗೆ, ಲಕ್ಷ್ಮಿ ಹೇಗಿದ್ದಳು, ಹೇಗಾಗ್ಬಿಟ್ಟಿಯಲ್ಲಮ್ಮ. ನನ್ಗೇನಾಗಿಲ್ಲ ಅತ್ತಿಗೆ, ನಾನು ಚೆನ್ನಾಗೇ ಇದ್ದೀನಿ. ಅಣ್ಣ ಎಲ್ಲತ್ತಿಗೆ ಬೈಕ್ ಸೌಂಡೇ ಕೇಳಿಸ್ಲಿಲ್ಲ, ಯಾಕೆ ಬರ್ಲಿಲ್ವಾ? ಇಲ್ಲಮ್ಮ, ಅಣ್ಣಂಗೂ ಈ ಪಾಪಿ ಬೇಡವಾಗ್ಬಿಟ್ಲ. ಯಾಕಮ್ಮ ಹೀಗೆಲ್ಲ ಮಾತಾಡ್ತೀಯ ಲಕ್ಷ್ಮಿ? ನೋಡು, ನೀನು ಪಾಪಿ ಅಲ್ಲಮ್ಮ, ಪುಣ್ಯವಂತೆ. ಬೆಂಕಿ ಅಷ್ಟೇ ಪವಿತ್ರವಾದಳು. ನಿಮ್ಮಣ್ಣನ್ಗೆ ಹಗಲು ರಾತ್ರಿ ನಿನ್ ಚಿಂತೆ ಬಿಟ್ರೆ ಬೇರೆ ಏನು ಇಲ್ಲಮ್ಮ. ಮತ್ತೆ ನಾನು ನೋಡಕ್ ಬರ್ಲಿಲ್ಲ ಈ ಮನೆಯಲ್ಲಿ ಈ ಸ್ಥಿತಿಲಿ? ನಿನ್ನ ಅವ್ರ ಕೈಯಲ್ಲಿ ನೋಡಕ್ ಆಗಲ್ಲ ಲಕ್ಷ್ಮಿ. ನೋಡು, ಬಸರಿ ಹೆಂಗ್ಸು ಜಾಸ್ತಿ ಕಣ್ಣೀರ್ ಹಾಕ್ಬಾರ್ದು, ಸಮಾಧಾನ ಮಾಡ್ಕೋ. ಸತ್ಯದ ಬೆಳಕಿನ ಮುಂದೆ ಕತ್ಲು ಜಾಸ್ತಿ ಹೊತ್ತು ನಿಲ್ಲೋಕಾಗಲ್ಲ ಲಕ್ಷ್ಮಿ, ನಿಲ್ಲೋಕಾಗಲ್ಲ. ಸದ್ಯ ನೀವಾದ್ರೂ ಬಂದ್ರಲ್ಲ ಅತ್ತಿಗೆ, ನನಗ್ ನೂರ ಅನೇ ಬಲ ಬಂದಂಗಾಯ್ತು. ಬನ್ನಿ ಒಳಗೆ. ಲಕ್ಷ್ಮಿ, ಏನ್ ಯಾರು ಕಾಣಿಸ್ತಾ ಇಲ್ಲ? ಹೊರಗೆ ಹೋಗಿದ್ದಾರೆ, ಕೂತ್ಕೊಳ್ಳಿ ಅತ್ತಿಗೆ, ಕಾಫಿ ತರ್ತೀನಿ. ಲಕ್ಷ್ಮಿ, ನನಗೇನು ಬೇಡಮ್ಮ,
ನಿನ್ನ ನೋಡಿದ್ನಲ್ಲ ನನಗಷ್ಟೇ ಸಾಕು. ತಗೋ. ಏನತ್ತಿಗೆ ಇದು? ನಾಳೆ ನೀನು ಹುಟ್ಟಿದ ಪಾಲ್ವ ಲಕ್ಷ್ಮಿ. ಎಲ್ಲ ಚೆನ್ನಾಗಿದ್ದಿದ್ರೆ ಮನೆಗೆ ಕರ್ಕೊಂಡೋಗಿ ಹಬ್ಬ ಮಾಡಿ ಕಳಿಸ್ತಿದ್ದೆ. ಆದ್ರೆ ಕಳಂಕ ಕಳೆಯೋವರೆಗೂ ತವ್ರ ಮನೆ ಕಾಲಿಡಲ್ಲ ಅಂತ ಆಣೆ ಬೇರೆ ಮಾಡ್ಬಿಟ್ಟಿದ್ಯ. ಅದಕ್ಕೆ ನಾನೇ ಸೀರೆ ಅರ್ಶನ ಕುಂಕುಮ ಬಳೆ ಎಲ್ಲ ತಂದಿದ್ದೀನಿ. ದೇವ್ರ ಮುಂದೆ ಇಟ್ಟು ಎಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಮ್ಮ. ಹೋಗು. ಏನದು? ನಾಳೆ ನನ್ ಬರ್ತ್ಡೇ ರೀ, ಅದಕ್ಕೆ ನಮ್ಮಣ್ಣ ಸೀರೆ. ನಮ್ಮ ನಿಮ್ಮ ಸಂಬಂಧ ಯಾವತ್ತ ಸತ್ತೋಯ್ತು? ಮತ್ತೆ ಬಂದೆ ಇಲ್ಲಿಗೆ? ಇಲ್ಲ ಆಕಾಶ್, ಸತ್ತಿರೋದು ಮಾತಿನ ಸಂಬಂಧ ಅಷ್ಟೇ, ಮನಸ್ಸಿನ ಸಂಬಂಧ ಅಲ್ಲಪ್ಪ. ನೋಡಿ ಬಾಯ್, ತಂಗಿ ಹಾದ್ರ ಮಾಡಿ ಯಾವನಿಗೋ ಬಸರಿ ಆದ್ಲು, ಅಣ್ಣ ಅದನ್ನ ತೆಗಿಸ್ಬಾರ್ದು ಅಂತ ಒಳಗೊಳಗೆ ಪಿತೂರಿ ಮಾಡ್ದ. ಈಗ ನೀನ್ ಯಾವ ಕಿತಾಪತಿ ಮಾಡಕ್ ಬಂದಿದ್ಯೆ? ಇಲ್ಲಮ್ಮ, ನನ್ನ ಹೂನಷ್ಟೇ ಮೃದು, ಹಾಲ್ನಷ್ಟೇ ಶುದ್ಧ. ಅವಳ ಕನಸ್ನಲ್ಲೂ ಕೆಟ್ಟದನ್ನ ನೆನ್ಸೋಲ್ಲ. ನನ್ ಗಂಡಂಗೆ ಪ್ರೀತಿ ಮಾಡಕ್ ಬರುತ್ತೆ ಹೊರ್ತು ಪಿತೂರಿ ಮಾಡಕ್ ಬರಲ್ಲಮ್ಮ. ದಯವಿಟ್ಟು ಅವ್ರ ಮೇಲೆ ಯಾವ ಒಪ್ಪದ ಹೊರಿಸ್ಬೇಡಿ. ಓಹೋ, ನಿನ್ ಗಂಡ ಸತ್ಯ ಹರಿಶ್ಚಂದ್ರನ್ ಮೊಮ್ಮಗ, ಅದಕ್ಕೆ ನನ್ ತಮ್ಮನ್ನ ಮರಳ್ ಮಾಡಿ ತನ್ ತಂಗಿನ ನನ್ ತಮ್ಮನ್ಗೆ ಗಂಟ ಹಾಕಿರೋದು. ಮರಳ್ ಮಾಡಿದ್ದು ನನ್ ಗಂಡ ಅಲ್ಲ, ನಿನ್ ತಮ್ಮ. ಪ್ರೀತಿ ಹೆಸರಿನಲ್ಲಿ ನನ್ ನಾನಿಗೆ ಮಂಕ ಬೂದಿ ಎರಚಿದ. ನಾನು ಬಾನಾಥ ದಿಕ್ಕಿಲ್ದಿರೋನು ಅಂತ ನನ್ ಗಂಡನ್ ಕಾಲ್ ಹಿಡ್ಕೊಂಡ. ಅಯ್ಯೋ ಪಾಪ ಅಂತ ಕನಿಕರದಿಂದ ನನ್ ಗಂಡ ಮದ್ವೆ ಮಾಡಿದ್ರೆ ಹೊರ್ತು ನೀವು ಕುಬೇರು ಅಂತಾನು ಅಲ್ಲ, ನನ್ನ ಆದ್ನಿ ಕುರುಪಿ ಅಂತಾನು ಅಲ್ಲ. ಆದ್ರೆ ವ್ಯಭಿಚಾರಿಣಿ ಅಂತನ? ಮುಚ್ಚ ಬಾಯ್. ಕಂಡೋರ್ ಮಾತ್ ಕೇಳಿ ಕಟ್ಕೊಂಡು ಹೆಂಡಿನ ವ್ಯಭಿಚಾರಿಣಿ ಅಂತಿದ್ಯಲ್ಲ ನೀನಂತ ಗಂಡ್ಸು. ಅವಳನ್ನ ಪ್ರೀತಿ ಮಾಡೋಕೆ ವರ್ಷಾನ್ಗಟ್ಲೆ ಅವಳ ಹಿಂದೆ ಅಲದಿಯಲ್ಲ. ಅವಳ ಮೇಲೆ ಅಪ್ಪಾದ ಬಂದಾಗ ಅದು ಸರಿನಾ ತಪ್ಪ ಅಂತ ತಿಳ್ಕೊಳಕ್ಕೆ ಒಂದೇನಾದ್ರೂ ಪ್ರಯತ್ನ ಪಟ್ಯ? ನಾನ್ ಅನಾಥ, ನನಗೆ ಯಾರು ಇಲ್ಲ, ಎಲ್ಲರೂ ಸತ್ತೋಗಿದ್ದಾರೆ ಅಂತ ಸುಳ್ಳು ಹೇಳಿ ಮದ್ವೆ ಆದ್ಯಲ್ಲ. ಈ ಸತ್ತಿರೋರ್ ಮಾತಿನ ಮೇಲಿರೋ ನಂಬಿಕೆ ಬದುಕಿರೋ ಈ ಹೆಂಡತಿ ಮಾತಿನ ಮೇಲೆ ಯಾಕಿಲ್ಲ? ನಿಂದು ನಿಜವಾದ ಪ್ರೀತಿನೇ ಆಗಿದ್ರೆ ಅವಳು ತಪ್ಪು ಮಾಡಿದ್ರು ಕೂಡ ಅವಳನ್ನ ಕ್ಷಮಿಸಿ ಬುದ್ಧಿ ಹೇಳ್ತಿದ್ದೆ. ಈ ರೀತಿ ಖಟ್ಕಂತರ ಹಿಂಸೆ ಕೊಡ್ತಾ ಇರ್ಲಿಲ್ಲ. ನಮ್ಮನೆಗೆ ಬಂದು ನಮ್ಮನೆ ಬಾಯಿ ಬಂದ ಬೈತಿಯೇನೆ? ಮಾವನ ಮನೆ ಎಂಜಲ್ ತಿನ್ಕೊಂಡ್ ಬಿದ್ದಿರೋ ನಾಯಿ ನೀನು. ನಿನಗೆ ಎಷ್ಟು ಕೊಬ್ಬಿರ್ಬೇಕಾದ್ರೆ ಗಂಡನ ಮನೆ ಮುದ್ದೆ ತಿನ್ಕೊಂಡ್ ಬಾಳ್ತಿರೋ ನಾನು, ನನಗೇನೆಷ್ಟಿರ್ಬೇಡ. ಹೆಣ್ಣಿನ ಮೇಲೆ ಕೈ ಮಾಡೋನ್ನ ಗಂಡ್ಸು ಅನ್ನಲ್ವೋ ಷಣ್ಣ ಅಂತಾರೆ. ನೀನ್ ನನ್ ಮೇಲೆ ಕೈ ಮಾಡ್ದೆ ಅಂತ ನನ್ ಗಂಡನಿಗೇನಾದ್ರೂ ಗೊತ್ತಾದ್ರೆ ನಿನ್ ಕೈ ಅಲ್ವೋ ನಿನ್ ತಲೆನೂ ಉಳಿಯಲ್ಲ. ನನ್ನ ಆಜ್ಞೆಗೋಸ್ಕರ ನಿನ್ನ ಕ್ಷಮಿಸ್ತಾ ಇದ್ದೀನಿ. ಇನ್ಮೇಲಾದ್ರೂ ನೀವೆಲ್ಲರೂ ಮನುಷ್ಯರಾಗ್ಬಾಳ್ರಿ. ಗಂಡ ಬಲ್ಲ ನೀನು ಅಣ್ಣ ತಂಗ
ಒಬ್ಬ ನುಂಗಬೇಕೆ ತವರು ತಾನೆ ಸೋತು ಬಾಳು ಚಿಂತೆಯಮ್ಮ ತವರಿಗೆ ಬಾ ತಂಗಿ ತವರಿಗೆ ಬಾ ತಂಗಿ ಲೆಕ್ಕಲ್ಲ ಸರಿಯಾಗಿದೆ. ಹುಷಾರು ಆಯ್ತಣ್ಣ. ಬಾಳೆಕಾಯಿನೆಲ್ಲ ಮಂಡಿಗೆ ಇಳಿಸ್ಬಿಟ್ಟು ಟ್ರ್ಯಾಕ್ಟರ್ ಜೊತೆ ವಾಪಸ್ ನಾನು ಬೇಗ ಬಂದ್ಬಿಡ್ತೀನಿ ಅಣ್ಣ. ಆಯ್ತಾಯ್ತು. ಯಾಕಿರಬೇಕ ರೈಟ್ Thank you.
ಅವನು ಶಿಕ್ಷೆಗಿದ್ದ ಕೈದಿ ನಾಗಪ್ಪ ಅಲ್ವಾ? ಹೌದು ಶಿವು, ಮೊನ್ನೆ ಜೈಲಿನಿಂದ ತಪ್ಸ್ಕೊಂಡ್ಬಿಟ್ಟ, ಅವನ್ನೇ ಹುಡುಕ್ತಾ ಇದೀವಿ. ನೀವು ಅವನ ವಿರುದ್ಧ ಸಾಕ್ಷಿ ಹೇಳಿದ್ರಿಂತ ನಿಮ್ಮನ್ನು ಸಾಯಿಸಕ್ ಬಂದಿದ್ದಾನೆ. ನೀವ್ ಯಾವುದಕ್ಕೂ ಸ್ವಲ್ಪ ಹುಷಾರಾಗಿ. ನಂದೀಶ, ಊಟ ಮಾಡೋಣ ಬಾ. ಇರೋಣ, ನನ್ನ ದನಕ್ಕೆ ಮೇವಾಗಿ ಬರ್ತೀನಿ, ನೀವು ತಿಂತೀರಿ. ಯಾವಾಗ್ಲೂ ಕೆಲ್ಸ ಕೆಲ್ಸ ಕೆಲ್ಸ. ಈಗಿರೋ ಚಿಂತೆ ಸಾಲದು ಅಂತ ಅವನ್ ಬೇರೆ ಜೈಲಿಂದ ತಪ್ಪಿಸ್ಕೊಂಡ್ ಬಂದಿದ್ದಾನೆ. ಅಯ್ಯೋ ಹುಚ್ಚಿ, ಇದಕ್ಕೆಲ್ಲ ಯಾಕೆ ಹೆದರ್ತೀಯ? ಧೈರ್ಯವಾಗಿರು. ಆದ್ರೂ ನೀವು ಹೊರಗಡೆ ಹೋದಾಗ ಹುಷಾರಾಗಿರಿ. ಅಯ್ಯೋ ನೀರ್ ತರ್ತ ನೀರಿ. ಗೌರಿ, ಲಾಟೆ ಎಲ್ಲಿ ಇಟ್ಟಿದ್ಯಾ? ಅಲ್ಲೇ ದನದ ಕೊಟ್ಟಿಗೆಯಲ್ಲಿ ಇಟ್ಟಿದ್ದೀನ್ರಿ. ಗೌರವ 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 ನಿಂತ್ಕೊಳ್ಳೆ. ಪತಿವ್ರತ ಶಿರೋಮಣಿ, ನನ್ ಶೀಲ ಕಂಠಿರೋ ಕಳಂಕ ತೀರೋವರೆಗೂ ತೌರ್ ಮನೆ ಕಾಲಿಡಲ್ಲ ಅಂತ ಮಾಡಿದ್ದ ಶಪಥ ಮರ್ತೋಯ್ತಾ? ನನಗ್ ಗೊತ್ತು, ನೀ ನನ್ ಪ್ರೀತಿ ಮಾಡಿದ್ದು ನಾಟಕ, ನಿನ್ ಹೊಟ್ಟೆಲ್ ಬೆಳೀತಾ ಇರೋ ಮಗು ನಂದು ಅನ್ನೋದು ನಾಟಕ, ನೀನ್ ಮಾಡಿದ ಶಪಥ ಅನ್ನೋ ನಾಟಕ. ಕೊನೆಗೂ ನಿನ್ ವ್ಯಭಿಚರಣೆ ಅನ್ನೋದನ್ನ ಒಪ್ಕೊಂಡಿಲ್ಲ. ಔಟ್, ಗೆಟ್ ಔಟ್. ಇನ್ನು ಏನ್ ನೋಡ್ತಾ ನಿಂತ್ಕೊಂಡಿದೀಯ? ವ್ಯಭಿಚಾರಗಳಿಗೆ ಮರಲಿ ಜಾಗ ಇಲ್ಲ, ತೊಲಗು ಆಚೆ. ನಮ್ ಲಕ್ಷ್ಮಣಗೆ ಅವ್ರ ಹತ್ತಿಗೆ ಮುಖ ನೋಡಕ್ಕ ಬಿಡ್ಲಿಲ್ಲಲ್ಲ, ಕೊನೆ ಸಲ ಮುಖ ನೋಡಕ್ ಬಿಡ್ಲಿಲ್ಲಲ್ಲ. You rascal! Please, hold it, buddy, please! Hold it! Come on, come on! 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 Just go on again! Come on, come on! Get dressed! ಆದ್ರೆ ನಮ್ ಲಕ್ಷ್ಮಣ್ ಕಣ್ಣೀರ್ ಬರ್ಸಿದ್ರಿ, ಆಗೋಯ್ತೀರ, ಸರ್ವನಾಶ ಆಗೋಯ್ತೀರ.
ಮನೆಗೆ ಹೋಗನ್ ಬಾರಣ್ಣ. ನಂದೀಶ ಅಣ್ಣ, ನಾನು ತುಂಬಾ ದುರದೃಷ್ಟವಂತ ಕಣ. ಹಂಗೆಲ್ಲ ಅನ್ಬೇಡಣ್ಣ. ನನ್ನ ಜೊತೆಯಲ್ಲಿರೋ ಯಾರಿಗೂ ಒಳ್ಳೇದಾಗಲ್ಲ. ನನಗೆ ಜನ್ಮ ಕೊಟ್ಟ ತಪ್ಪಿಗೆ ಸಣ್ಣ ವಯಸ್ಸಿನಲ್ಲೇ ನಮ್ಮಪ್ಪ ತೀರ್ಕೊಂಡ್ರು. ನನಗೆ ಎದೆ ಹಾಲು ಕುಡಿಸಿದ ತಪ್ಪಿಗೆ ಆಯಸ್ ಮುಖ್ಯಕ್ಕೂ ಮುಂಚೆನೆ ನಮ್ಮವ್ವ ತೀರ್ಕೊಂಡ್ಲು. ನನ್ನ ಜೊತೆಲಿ ಒಟ್ಟಿದ್ದ ತಪ್ಪಿಗೆ ನನ್ನ ತಂಗಿ ಕಣ್ಣೀರಲ್ಲೇ ಮುಳುಗೋದ್ಲು. ನನ್ನ ಮದುವೆ ಮಾಡ್ಕೊಂಡಿದ್ದ ತಪ್ಪಿಗೆ ನನ್ನ ಗೌರಿ ದಾರುಣವಾಗಿ ಸತ್ತೋದ್ಲು. ಆದ್ರೆ ನೀನ್ ಚೆನ್ನಾಗಿರ್ಬೇಕಣೋ, ನಿನಗೇನು ಆಗ್ಬಾರ್ದು. ಅದಕ್ಕೆ ಅದಕ್ಕೆ ನನ್ ಬಿಟ್ಟು ಎಲ್ಲಾದ್ರೂ ದೂರ ಹೊರಟೋಗೋ ಹೊರಟೋಗೋ. ಅಣ್ಣ ಅಣ್ಣ, ಏನು ಕಣೆ ಹಿಂಗೆಲ್ಲ ಮಾತಾಡ್ತಾ ಇದ್ಯಾ? ನಿನ್ನ ಬಿಟ್ಟು ದೂರ ಹೋಗಿ ನಾನು 100 ವರ್ಷ ಬಾಳದ್ಕಿನ್ನ ನಿನ್ ಪಕ್ಕದಲ್ಲೇ ಇದ್ಕೊಂಡು ಇವತ್ತೇ ಸಾಯ್ತೀನಣ್ಣ. ನಂದೀಶ ನೀನ್ ಮಾತಾಡ್ಬೇಡ ಅಣ್ಣ, ಇದಕ್ಕಿನ್ನ ಸಂತೋಷ ನನಗ್ ಪ್ರಪಂಚದಲ್ಲಿ ಬೇರೆ ಏನು ಇಲ್ಲ ಅಣ್ಣ. ಅಣ್ಣ, ನನ್ನ ಮಾತ್ರ ನಿನ್ನಿಂದ ದೂರ ಮಾಡಬೇಡ ಅಣ್ಣ, ದೂರ ಮಾಡಬೇಡ. ಆಕಾಶ್, ಯಾಕಪ್ಪ ಊಟ ಮಾಡ್ಲಿಲ್ಲ? ಹಸಿವಿಲ್ಲಮ್ಮ. ಹಸಿವಿಲ್ಲ ಹಸಿವಿಲ್ಲ ಅಂತ ನೀನ್ ಹೀಗೆ ಊಟ ತಿಂಡಿ ಬಿಟ್ರೆ ನಿನ್ನ ಆರೋಗ್ಯದ ಗತಿ ಏನಾಗುತ್ತಪ್ಪ? ತಗೋ ಈ ಹಾಲಾದ್ರೂ ಕುಡಿ. ಬೇಡಮ್ಮ. ಕುಡಿಯೋ. ನನಗ್ ಗೊತ್ತು ಕಣೋ, ಆ ದರಿದ್ರದವಳಿ ಮನೆಯಲ್ಲಿರೋವರೆಗೂ ಯಾರಿಗೂ ನೆಮ್ಮದಿ ಇಲ್ಲ. ಅವಳನ್ನ ತೊಲಗಿಸು ಅಂದ್ರೆ ಅದನ್ನೂ ನೀನ್ ಮಾಡಲ್ಲ. ನಾನ್ ಏನಮ್ಮ ಮಾಡ್ಲಿ? ಕುತ್ಕೆ ಹಿಡಿದ ಆಚೆ ತೆಳಿದ್ರು ಹೋಗಲ್ಲ ಅಂತ ಇಲ್ಲೇ ಕೂತಿದ್ದಾಳೆ. ನೀನ್ ಒಂಟಿಯಾಗಿರೋದ್ರಿಂದ ತಾನೆ ಯಾವತ್ತಿದ್ರು ಒಪ್ಕೊಳ್ತೀಯ ಅಂತ ಅವಳಿ ಮನೆಯಲ್ಲಿ ಟೆಂಟ್ ಹಾಕೊಂಡು ಕೂತಿರೋದು. ನಿನಗ್ ಬೇರೆ ಮದುವೆ ಮಾಡಿದ್ರೆ ಹೇಳದೆ ಕೇಳದೆ ಜಾಗ ಖಾಲಿ ಮಾಡ್ತಾಳೆ. ನೋಡು, ಯಾವುದೇ ಹೆಣ್ಣಿಗೆ ತನ್ ಗಂಡ ತನ್ ಕಣ್ಮುಂದೇನೆ ಇನ್ನೊಬ್ಬಳ ಜೊತೆಯಲ್ಲಿ ಸಂಸಾರ ಮಾಡ್ತಿದ್ರೆ ನೋಡೋಕ್ಕಾಗಲ್ಲ. ಆಕಾಶ್, ನೀನು ಹೂ ಅಂದ್ರೆ ಸಂಗೀತ ಎಕ್ಸಾಮ್ ಮುಗಿಸ್ಕೊಂಡು ಊಟಿಯಿಂದ ಬರ್ತಿದ್ದಾಳೆ, ನಿನಗೂ ಅವಳಿಗೂ ನಾನ್ ಮದುವೆ ಮಾಡಿಸ್ತೇನೆ ಕಣೋ. ಏನೋ ಯೋಚನೆ ಮಾಡ್ತಿದ್ಯಾ, ಒಪ್ಕೊಳ್ಳೋ. ಸರಿನಮ್ಮ, ನಿನ್ನಿಷ್ಟ. ನಾವು ಬಂದೇವಾ ನಾವು ಬಂದೇವಾ ನಾವು ಬಂದೇವ ಶ್ರೀಶೈಲ ನೋಡದಕ್ಕ ದೇವ. ಕರ್ಪೂರದ ಬೊಂಬೆ ರೊಂಬೆ ಊರ್ವಶಿ ಮೇನಕೆ ಶ್ರೀದೇವಿ ಮಾಧುರಿ ದೀಕ್ಷಿತ. ಅಯ್ಯೋ, ಎಲ್ರೂ ಓಲ್ಡ್ ಆಗೋದು. ಇದೇ ನನ್ನ ಪ್ಯೂರ್ ಗೋಲ್ಡ್. ಕಾವುತ್ತಿದ್ರುವೆ ಮೈ ಮೇಲೆ ಜಾಸ್ತಿ ಇದ್ದಾಗ ನೋಡ್ತಾವನಲ್ಲ ಈ ಅವೇಗ್ನನ್ ಮಗ, ಏನ್ ನೋಡ್ತಿದ್ದಾನೋ? ಅಯ್ಯೋ, ನಾನೇನಾದ್ರು ಜೋರ ಕೂಗಿ ಅವನೇನಾದ್ರು ತಿರುಗಿ ನೋಡಿ ಅವನಾದ್ರು ಕಚ್ಚಿಚ್ಚಿ ನೆಗದ್ಬಿ ತೋದ್ರೆ ಏನಪ್ಪ ಮಾಡೋದು? ಸಾಯಿಸ್ಬಿಡ್ತೀನಿ. ನಮ್ಮ ಅಪ್ಪ ಯಾಕೆ ಅವನು ಹಿಂಗ್ ಹೊಡಿತಾವ್ನೆ? ಯಾಕೆ ಒಳ್ಳೆ ಹಿಂಗ್ ಹುಚ್ಚಂದರ ಹೊಡಿತಾ ಇದೀಯ? ಬಿಡಮ್ಮ, ನಾನ್ ಸಾಯಿಸ್ಬೇಕು. ಸಾಯಿಸು ಅಂತ ತಪ್ಪ ಏನ್ ಮಾಡಿದಾನ ಅವನು? ಅಯ್ಯೋ, ಅವನ್ನಲ್ಲ ಕಣಮ್ಮ, ಅವನ್ ಸೆಲ್ಟ್ ಒಳಗಡೆ ಹೋಗಿರೋ ಹಾವು ಸಾಯಿಸ್ಬೇಕು. ಅಯ್ಯೋ
ಟೆಂಟ್ ಒಳಗೆ ಹೋಗಿದ್ ನೋಡಿದ್ನಲ್ಲ. ಅದೇನಾದ್ರೂ ನೀನ್ ಕಂಡ್ಬಿಟ್ಟಿದ್ರೆ ಇಷ್ಟೊತ್ತ ಜಗದ್ ಬಿದ್ದ ನೆಲ್ಲಿಕಾಯಿ ಆಗೋಗ್ಬಿಡ್ತಿದ್ದೆ. ಓದಿ ನಾಗ ರಾವ್ ಬಿಡ ನನ್ ಮಗಳ ನಿನ್ ಮಗಳನ್ನ ನಾನ್ ತಪ್ಕೊಂಡಿದ್ ನೀನ್ ನೋಡ್ದೆ ತಾನೆ? ಹೌದು ನೋಡ್ತಾ ಇದೀನಿ. ಆ ನೀನ್ ಬಹಳ ಲೇಟ್ ಆಗಿ ನೋಡ್ದೆ. ನಾವ್ ಇಬ್ರು ತಪ್ಕೊಂಡಿದ್ನ ಕೆರೆ ಹತ್ರ, ಬಾವಿ ಹತ್ರ, ತೋಟದಲ್ಲಿ, ಊರೂರು ಕೇರ್ ಕೇರಿ ಜನ ಎಲ್ಲ ನೋಡ್ಬಿಟ್ಟವ್ರೆ. ಬಾಯಿ ಬಿಟ್ರೆ ನಿನ್ಗೆ ಮರ್ಯಾದೆ ಹೋಗುದು. ಎದ್ರಕೊಂಡು ಓಡಬಿಟ್ಟ ನಿಮ್ಮಪ್ಪ. ನನ್ನ ನೀನು ನಿನ್ನ ನಾನು ಕೂತ್ಕೊಂಡ್ರೆ ಆಸೆಯು ತೀರದಿಂದು ಚಂದಮಾಮ ಚಂದಮಾಮ. ಯಾಕೆ ಬಂದೆ ನನ್ ರೂಮ್ಗೆ? ಬರಬಾರ್ದು ಅಂತ ಹೇಳಿರ್ಲಿಲ್ವಾ? ಹೊಟ್ಟೆ ತುಂಬಾ ನೋವ್ತಾ ಇದೆ ರೀ, ಅದಕ್ಕೆ ಅದಕ್ಕೆ ನಾನ್ ಡೆಲಿವರಿ ಮಾಡಕ್ಕಾಗತ್ತೇನೆ. ಪ್ಲೀಸ್ ನಿಮ್ ಕೈ ಮುಗಿತೀನಿ, ಬೇಗ ಆಸ್ಪತ್ರೆ ಕರ್ಕೊಂಡು ಹೋಗ್ರಿ. ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕಾ? ಔಟ್, ಗೆಟ್ ಔಟ್. ಬೇಡ ರೀ, ಯಾಕೆ ಇಷ್ಟ ಕಟ್ಟಕ್ಕೆ ಆಗ್ತಿದ್ದೀರ? ನನ್ನ ಹಣೆಗೂ ಇದು ನಿಮ್ಮ ಗುರಿ. ಶಟ್ ಅಪ್ ಅಂಡ್ ಗೆಟ್ ಔಟ್. ನಂಗೆ ಡಿಸ್ಟರ್ಬ್ ಮಾಡ, ಹೋಗಟ್ಟೆ ಬಂದು. ರೋಗ ಮಲ್ಕೊಳಕ್ಕೆ ದರಿದ್ರದೋಡು. ಅದೇ ಹೊಟ್ಟೆ ತುಂಬಾ ನೋವ್ತಾ ಇದೆ, ದಯವಿಟ್ಟು ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ. ಆಸ್ಪತ್ರೆಗೆ ಹೋಗ್ಬೇಕಂತ ಆಸ್ಪತ್ರೆಗೆ, ಅಲ್ಲೇ ಸಾಯೋದನ್ನು ಬಿಟ್ಟು ಇಲ್ಲಿ ಬಂದೆ ನಮ್ ನಿದ್ದೆ ಎಲ್ಲ ಯಾಕೆ ಹಾಳು ಮಾಡ್ತಿದ್ಯಾ? ಸಾಯ್ಸದೆ ಸಾಯಿಸ್ಬಿಡ್ತೀನಿ ಶನಿ, ಎಲ್ರ ನಿದ್ದೆನ ಹಾಳು ಮಾಡ್ಬಿಟ್ಟಿಯಲ್ಲೇ. ನಿದ್ದೆ ಮಾಡೋದು ಬಿಡ್ತಾ ಇಲ್ಲ ಅರ್ಧರಾತ್ರಿ ಏನೇ ನಿಂತ್ಕೊಳು? ಏನ್ ಪಾಪ ಮಾಡಿದ್ವು, ಕರ್ಮಕಾಂಡ. ಏ ತಿರುಗ್ರೆ ಸಂಪತ್, ಇವಳು ನೆಳ್ಕೊಂಡು ಹೋಗ ಆಚೆ ತಳ್ಳು. ಕೆಳ ಮೇಲೆ ಹೋಳಿ ಆಚೆ. ಲಕ್ಷ್ಮಿ, ಲಕ್ಷ್ಮಿ, ಯಾಕಮ್ಮ ಯಾಕೆ ಹೇಳ್ತಾ ಇದೀಯ? ನನ್ನ ಕ್ಷಮಿಸ್ಬಿಡಣ್ಣ, ಕಳಂಕ ಕಳಿದೆ, ಅವ್ರ ಕಾಲಿಡಲ್ಲ ಅಂತ ಹೇಳಿದ್ದೆ. ಆದ್ರೆ ಅವ್ರು ಕೊಡೋ ಚಿತ್ರಹಿಂಸೆನ ನನ್ ಕೈಲಿ ತಡೆಯಕ್ಕಾಗ್ಲಿಲ್ಲ, ಅದಕ್ಕೆ ಬಂದ್ಬಿಟ್ಟೆಣ್ಣ. ಇಲ್ಲ ಕಣಮ್ಮ, ಇಲ್ಲ, ನಿನ್ಗೆ ಯಾವ ಕಣಕನೂ ಇಲ್ಲಮ್ಮ. ಅಪ್ರಂಜಿ ಕಣಮ್ಮ ನೀನು, ಅಪ್ರಂಜಿ. ಇವಾಗ ನೀ ಬಂದ್ಬಿಟ್ಟಿಲ್ಲಮ್ಮ, ನನಗೆ ಅಷ್ಟೇ ಸಾಕಣಮ್ಮ, ನನಗೆ ಸ್ವರ್ಗನೇ ಸಿಗ್ತಾನಾಯ್ತಮ್ಮ. ಇನ್ನು ನನ್ನ ನಿನ್ ಚೆನ್ನಾಗಿ ನೋಡ್ಕೋತೀನಮ್ಮ, ಚೆನ್ನಾಗಿ ನೋಡ್ಕೋತೀನಿ ಬಾ. ಇಂಥ ಸಮಯದಲ್ಲಿ ನೀ ಕಣ್ಣೀರಾಗ್ಬಾರ್ದಮ್ಮ. ಬಸರಿ ಹೆಂಗ್ಸ್ಗೆ ಬೈಕ್ಗಳಿರುತ್ತಂತೆ, ಅದು ನೆರವೇರಿಸದೆ ಹೋದ್ರೆ ಹೆರಿಗೆ ಕಷ್ಟ ಅಂತ ದೊಡ್ಡವ್ರು ಹೇಳ್ತಾರೆ. ಅಮ್ಮನ ಸ್ಥಾನದಲ್ಲಿ ನಿಂತು ನಾನು ನಡ್ಸ್ಕೊಡ್ತೀನಮ್ಮ. ಹಾಡಿ
ಕಾದಿದೆ ಆ ನಗುವಿಗಾಗಿ ತವರು ಕಾದಿದೆ ತಂಗಿ ನಿನ್ನ ಕಣ್ಣಲೊಂದು ಪುಟ್ಟ ಕನಸಿದೆ ಆ ಕನಸಿಗಾಗಿ ತವರು ಕಾದಿದೆ ನೀನು ಆಡಿ ಬೆಳೆದಂತ ತುಟ್ಟಿಲಿದೆ ತುಟ್ಟಿಲಿದೆ ನಿನ್ನ ಮಗುವ ನಗುವಿನಾಟ ನೋಡೆ ಕಾದಿದೆ ನೋಡೆ ಕಾದಿದೆ ಎಲ್ಲ ಜನುಮದಲ್ಲಿಯೂ ನನ್ನ ತಂಗಿಯಾಗು ನೀ ಈ ತವರು ಬೆಳಗಲು ತಂಗಿ ನಿನ್ನ ನಗುವಲೊಂದು ಪುಟ್ಟ ನಗುವಿದೆ ಆ ನಗುವಿಗಾಗಿ ತವರು ಕಾದಿದೆ ಏನಾಯ್ತಣ್ಣ ನಂದಿಶಾ ನಂದಿಶಾ
ನನ್ ತಂಗಿಗೆ ಏನೋ ಆಗೋಗ್ಬಿಟ್ಟಿದೆ ಕಣೋ, ಅವಳು ಅಣ್ಣ ಅಂತ ಹತ್ಕೊಂಡು ಮನೆಗೆ ಬಂದ್ಬಿಟ್ಟಿದ್ಲು. ನನ್ ತಂಗಿ ಆಡಿದ ಮಾತಕ್ಕೆ ತಪ್ಪಿ ಮನೆಗೆ ಬರೋಳಲ್ಲ, ಅಂಥದ್ರಲ್ಲಿ ನನ್ ಕನಸಲ್ಲಿ ಬಂದಿದ್ದಾಳೆ ಅಂದ್ರೆ ಅವಳಿಗೇನೋ ಹೆಚ್ಚು ಕಡಿಮೆ ಆಗಿದೆ ಕಣೋ, ಹೆಚ್ಚು ಕಡಿಮೆ ಆಗಿದೆ. ಇಲ್ಲ ಅಣ್ಣ, ಲಕ್ಷ್ಮಣಂಗೆ ಏನೂ ಆಗಿರಲ್ಲ ಅಣ್ಣ. ಅಣ್ಣ, ಚೊಚ್ಚಿಲೇರಿಗೆ ತವ್ರ ಮನೇಲಿ ಮಾಡೋದ್ ಸಂಪ್ರದಾಯ, ಹೇಗಾದ್ರೂ ಮಾಡಿ ಲಕ್ಷ್ಮಣ ಮನೆಗೆ ಕರ್ಕೊಂಡ್ ಬರೋಣ ಅಣ್ಣ. ಹೌದು ನಂದೀಶ, ಗೌರಿನೂ ಅದೇ ಆಸೆ ಪಡ್ತಿದ್ಲು. ನನ್ ತಂಗಿನ ಕರ್ಕೊಂಡ್ ಬಂದು ಬಾಣಂತನ ಮಾಡಿದ್ರೆ ಅವಳ ಆತ್ಮಕ್ಕೂ ಶಾಂತಿ ಸಿಗುತ್ತೆ. ನನ್ನ ಮಗನೇ, ಮನೇಲಿ ಹೇಳ್ಬಿಟ್ಟು ಬಂದಿದ್ದೀಯನೋ? ಸಂಗೀತ ಬರ್ತಿದ್ದಾಳೆ, ಸೀದಾ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದು. ನಾನು ಎಲ್ಲ ಅರೇಂಜ್ ಮಾಡಿದ್ದೀನಿ. ಹಾರ ಬದಲಾಯಿಸಿ ತಾಳೆ ಕಟ್ಟಿ ಮನೆ ಕರ್ಕೊಂಡು ಬಂದ್ಬಿಡೋದು ಅಷ್ಟೇ. ನಡಿಯೋ ನಗ್ತ ಬಾರೋ. ಇದರಲ್ಲಿ ನಂದೇನು ತಪ್ಪಿಲ್ಲ ಸರ್, ಇದಕ್ಕೆಲ್ಲ ಕಾರಣ ಇವರೇ. ಇವರೇ ಸರ್, ನಿಮ್ಮ ತಂಗಿ ಮದುವೆ ಆದ್ಮೇಲೆ ನಿಮ್ಮ ಮುಂದೆ ನಾಟಕ ಮಾಡಿ ಈ ಮನೆ ತುಂಬಿಸ್ಕೊಂಡ್ರು. ಹೇಗಾದ್ರೂ ಮಾಡಿ ನಿಮ್ಮ ತಂಗಿ ನಮ್ಮ ಮನೆಯಿಂದ ಓಡಿಸಿ ಮೊಮ್ಮಗಳನ್ನೇ ಸೊಸೆ ಮಾಡ್ಕೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರು. ನಿಮ್ಮ ಮದುವೆ ಸಮಯದಲ್ಲಿ ನಿಮ್ಮ ತಂಗಿ ಜೊತೆ ನಾನು ಸಲುಗೆಯಿಂದ ಓಡಾಡ್ತಾ ಇದ್ದುದನ್ನು ನೋಡಿದ ಇವರು ನಾವು ಹೇಳ್ದಂಗೆ ಕೇಳಿದ್ರೆ ನಿನಗೆ ಲಕ್ಷಾಂತರ ರೂಪಾಯಿ ಕೊಡ್ತೀನಿ ಅಂತ ಅಂದರು. ನನಗೂ ಹಣದ ಅವಶ್ಯಕತೆ ಇತ್ತು, ಅದಕ್ಕೆ ಅವರು ಆಡೋ ನಾಟಕದಲ್ಲಿ ಪಾತ್ರ ಮಾಡಕ್ಕೆ ಒಪ್ಕೊಂಡೆ. ಅವತ್ತು ನಿಮ್ಮ ಬಾವ ಡೆಲ್ಲಿಯಿಂದ ಬೆಂಗಳೂರಿಗೆ ಬರ್ತಾರೆ ಅಂತ ಫೋನ್ನಲ್ಲಿ ಕನ್ಫರ್ಮ್ ಮಾಡಿಕೊಂಡೆ. ಲಕ್ಷ್ಮಿಗೆ ಇವತ್ತೇ ಹೊರಡಬೇಕು ಅಂತ ಅವಸರ ಮಾಡಿ ಹೊರಡಿಸ್ದೆ.
ಐಬಿ ಮುಂದೆ ಕಾರ್ ಕೆಟ್ಟಿರೋ ರೀತಿ ನಾಟಕ ಮಾಡಿದೆ. ಆ ಸಮಯದಲ್ಲಿ ಜೋರಾಗಿ ಮಳೆ ಬಂದಿದ್ದು ನನಗೆ ಅನುಕೂಲನೇ ಆಯ್ತು. ಲಕ್ಷ್ಮಿಗೆ, ಇವತ್ತು ನೀವು ಐಬಿಲೇ ಇರಿ, ನನ್ನ ಕಾರ್ನಲ್ಲಿ ಮಲಗಿಸ್ತೀನಿ, ಬೆಳಿಗ್ಗೆ ಕಾರ್ ರಿಪೇರಿ ಆದ್ಮೇಲೆ ಹೋಗೋಣ ಅಂತ ಬಲವಂತವಾಗಿ ಒಪ್ಪಿಸ್ದೆ. ಅವಳು ರೂಮ್ ಸೇರಿದ ಮೇಲೆ ಐಬಿನಲ್ಲಿ ವ್ಯಭಿಚಾರ ನಡೀತಿದೆ ಅಂತ ನಾನೇ ಪೊಲೀಸು ಫೋನ್ ಮಾಡಿದೆ. ಅವ್ರು ಬರೋ ಸಮಯ ನೋಡಿ ನಿಮ್ ತಂಗಿ ಇದ್ದ ರೂಮ್ ಸೇರ್ಕೊಂಡೆ. ರೂಮ್ನಲ್ಲಿ ಇಬ್ರು ಒಟ್ಟಿಗೆ ಇದ್ದಿದ್ರಿಂದ ಅನುಮಾನದಿಂದ ಪೊಲೀಸ್ನವರು ನಮ್ಮಿಬ್ಬರನ್ನು ಅರೆಸ್ಟ್ ಮಾಡಿದ್ರು. ತಂಗಿ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದು ನಿಮಗೆ ನಿಜ ಗೊತ್ತಾದ್ರೆ ನನ್ನನ್ನು ಸಾಯಿಸ್ಬಿಡ್ತೀರಾ ಅಂತ ಹೆದರಿ ಪೊಲೀಸ್ನವರು ನಮ್ಮನ್ನ ಕರ್ಕೊಂಡು ಹೋಗ್ತಿದ್ದಾಗ ತಪ್ಪಿಸ್ಕೊಂಡೆ. ಇದರಲ್ಲಿ ನಿಮ್ ತಂಗಿದು ಯಾವ ತಪ್ಪು ಇಲ್ಲ ಸರ್. ಆಕೆ ಬೆಂಕಿ ಅಂತವಳು, ಹಣದ ಆಸೆಯಿಂದ ಇವ್ರ ಮಾತು ಕೇಳಿ ನಿಮ್ಗೆ ನಿಮ್ ತಂಗಿಗೆ ಮೋಸ ಮಾಡಿಬಿಟ್ಟೆ ಸರ್. ಕೇಳಿಸ್ಕೊಂಡ್ಯನೋ ಕೇಳಿಸ್ಕೊಂಡ್ಯನೋ, ನನ್ ತಂಗಿ ಶೀಲ್ ಕೆಟ್ಟೋಳ ಮಾಡ್ ಕೆಟ್ಟೋಳ. ಏನೋ ವರ್ಷಾನ್ಗಟ್ಲೆ ಪ್ರೀತಿ ಮಾಡಿ ತಾಳಿ ಕಟ್ಟಿ ಸಪ್ತಪದಿ ತುಳಿದು ಅವಳ ಜೊತೆ ಸಂಸಾರ ಮಾಡಿದ್ಯಲ್ಲ, ಅವಳು ತಪ್ಪಾಡಿದ ನನ್ ತಕ್ಷಣ ನೀನ್ ಹೇಗೋ ನಮ್ದೆ. ಏನಮ್ಮ, ನೀನು ಒಂದು ಹೆಣ್ಣಾಗಿ ಸ್ವಂತ ಸೊಸೆ ಮೇಲೆ ಅಪವಾದ ಒರೆಸಿ ಅವಳು ಬಾಳನ ಹಾಳು ಮಾಡ್ತಿದ್ಯಲ್ಲ, ನೀನು ಒಬ್ಬ ತಾಯಿನ. ಛೀ, ನಿನ್ನಂತ ನಾ ಮರ್ದಿಗೆ ಹೆಣ್ಣು ಕೊಟ್ರೆ ಆಗೋದೇ ಹೀಗೆ? ಅಬ್ಬ, ನನ್ ತಂಗಿ ಬೆಳಕಷ್ಟೇ ಪವಿತ್ರ ಅಂತ ಈ ಜಗತ್ತು ಗೊತ್ತಾಯ್ತಲ್ಲ, ನನಗಷ್ಟು ಸಾಕು, ಅಷ್ಟು ಸಾಕು. ಲಕ್ಷ್ಮೇ, ಲಕ್ಷ್ಮೇ ಬಾಮ್ಮ, ನಿನ್ನ ಅಣ್ಣ ಬಂದಿದ್ದೀರಮ್ಮ, ತವರಿಗೆ ಬಾ ತವರಿಗೆ ಬಾ ಅಂತ ಎಷ್ಟು ಸಲ ಕರೆದ್ರು, ನನ್ನ ಕಳಂಕ ಕಳೆಯೋರ್ಗೂ ಬರಲ್ಲ ಅಣ್ಣ ಅಂತ ಹೇಳಿದ್ದೆಲ್ಲ, ಇವತ್ತಿನ ಕಳಂಕ ಕಳಿತಮ್ಮ, ಈ ಮನೆ ಋಣನ ಮುಗಿತು. ಲಕ್ಷ್ಮೀ ಬಾಮ್ಮ, ಲಕ್ಷ್ಮೀ ಬಾಮ್ಮ, ನಿನ್ನ ಅಣ್ಣ ಬಂದಿದ್ದೀನಿ. ಲಕ್ಷ್ಮೀ, ಲಕ್ಷ್ಮೀ ಲಕ್ಷ್ಮೀ, ಲಕ್ಷ್ಮೀ ನೀನ್ ಅಣ್ಣ ಬಂದಿರಿ ಬಾಮ್ಮ. ಲಕ್ಷ್ಮೀ, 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 ಲಕ್ಷ್ಮವ, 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 ಇಲ್ಲೆಲ್ಲೂ ಇಲ್ಲ. ಲಕ್ಷ್ಮೀ, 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 ಅಯ್ಯೋ ನನ್ ತಂದ, ನಿನಗೆ ಎಂತ ಗತಿ ಬಂತಮ್ಮ? ನೋಡು, ನಿನ್ನ ಅಣ್ಣ ಬಂದಿದ್ದೀರಮ್ಮ, ನಿನ್ನ ಅಣ್ಣ ಬಂದಿದ್ರಿ, ಮಾತಾಡಕಂದ ಮಾತಾಡು ಲಕ್ಷ್ಮಿ, ಮಾತಾಡಮ್ಮ ಮಾತಾಡು ಲಕ್ಷ್ಮಿ, ಮಾತಾಡು ಲಕ್ಷ್ಮಿ, ಮಾತಾಡಮ್ಮ. ನಿನ್ನ ಅಣ್ಣ ಲಕ್ಷ್ಮಿ, ನೀನ್ ಹೇಳಿದ ಕಳಕಲ್ಲ, ಸುಳ್ಳಮ್ಮ ಸುಳ್ಳು, ನೀ ನಿರಪರಾಧಿ ಕಣಮ್ಮ, ನಿರಪರಾಧಿ. ನನ್ಗಷ್ಟು ಸಾಕಣ್ಣ, ನಿನ್ ಮಡಿಲಲ್ಲಿ ಸಂತೋಷವಾಗಿ ಪ್ರಾಣ ಬಿಡ್ತೀನಿ. ಅಯ್ಯೋ ಆಗನ್ಬೇಡ ತಾಯಿ, ಆಗನ್ಬೇಡ, ನಾನೇ ನೋಡ್ಸ್ಕೋತೀನಮ್ಮ, ನಾನೇ ನೋಡ್ಸ್ಕೋತೀನಿ. ಅಣ್ಣ ಬೇಡಣ್ಣ, ಬೇಡಣ್ಣ, ನಾನ್ ಬದುಕಲ್ಲ. ಆಗನ್ಬೇಡ ಲಕ್ಷ್ಮಿ, ಆಗನ್ಬೇಡಮ್ಮ, ನೀನು ನೀನ್ ನೂರ್ ಕಾಲ ಬದುಕಿರ್ಬೇಕಮ್ಮ, ನೂರ್ ಕಾಲ ಬದುಕಿರ್ಬೇಕು ಲಕ್ಷ್ಮಿ.
ಅಲ್ಕಾ ನನ್ ಮಕ್ಕ ನನ್ ತಂಗಿನ ಕೊಂದು ಬಿಟ್ರಲ್ಲ ನನ್ ತಾಯಿನ ಬಿಡ್ಬೇಕಾ ನನ್ ತಂಗಿ ತುಂಬಿದ್ದು ಬಸರಿದ ಇಂಥ ಜಾಗದಲ್ಲಿ ತಗೊಂಡ್ ಹಾಕಿದಿರಲ್ಲ ಅವ್ನು ಎಷ್ಟು ನರಳಿರ್ಬೇಕು ಆಗ ನಿಮ್ಗೆ ಯಾರಿಗೂ ಕರ್ಣನೇ ಬರ್ಲಿಲ್ವಾ ಈಗ ನಾನು ನಿಮ್ಗೆ ಕರ್ಣ ತೋರಿಸ್ಬೇಕಾ ಇಲ್ಲ ನಿಮ್ಮಂತವ್ರಿಗೆ ಈ ಭೂಮಿ ಮೇಲೆ ಬದುಕೋ ಹಕ್ಕ ಇಲ್ಲ ನಿಮ್ಮನ್ನ ಲಕ್ಷ್ಮವ ತನ್ನ ಪ್ರಾಣನೇ ಒತ್ತೆ ಇಟ್ಟು ಈ ಮಗಿಗೆ ಜನ್ಮ ಕೊಟ್ಟವಳೆ ಈ ದ್ರೋಹಿಗಳನ್ನ ನೀನ್ ಸಾಯಿಸ್ಬಿಟ್ಟು ಜೈಲ್ಗೆ ಹೋಗ್ಬಿಟ್ರೆ ಈ ಮಗ ತಪ್ಪಲಿ ಆಗೋಯ್ತದೆ ಬೇಡ ಕಣ್ಣ ಬೇಡ ಈ ಮಗು ಮುಖದಾರು ನೋಡ್ಕೊ ಬಿಟ್ಬಿಡೋಣ Ha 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 ha